सप्ताश्वरतमारूढं प्रचण्डं कश्यपान्मजं श्वेतपद्मधरं देवं तं सूर्यं प्रणमामि तं सूर्यं प्रणमाम्यं हे ಭಾಸ್ಕರ ಹರಿಯಲಾರದ ಘೋರ ಸಂದೇಹದಾಬ್ದಿಯೊಳ್ ಮುಳುಗಿದೇನ ಹರಿಯಲಾರದ ಘೋರ ಸಂದೇಹದಾಬ್ದಿಯೊಳ್ ಮುಳುಗಿದೇನ ಮನದಿ ಮೂಡಿದ ಅಂಧಕಾರವ ಮನದಿ ಮೂಡಿದ ಅಂಧಕಾರವ ಬೆಳಗಿಸಿಂದು ಭಾಸ್ಕರ ಅರಿಯಲಾರದ ಘೋರ ಸಂದೇಹ ಹೇ ಭಾಸ್ಕರ ಬಂಧು ಬಾಂಧವರೆಂಬ ಪಾಶಕ್ಕೆ ಸಿಲುಕಿ ನೊಂದಿಹೆ ನಿಂದು ತಾಪದಿ ಬಂಧು ಬಾಂಧವರೆಂಬ ಪಾಶಕ್ಕೆ ಸಿಲುಕಿ ನೊಂದಿಹೆ ನಿಂದು ತಾಪದಿ ನೀಗಿಸೋ ಸಾಧನೆಯಗೈಯದೆ ನೀಗಿಸೋ ಶಾಂತಿ ನೀಡೋ ಶ್ಯಾಮಲಾಂಗ ಶಾಂತಿ ನೀಡೋ ಶ್ಯಾಮಲಾಂಗ ಹರಿಯಲಾರದ ಘೋರ ಸಂದೇಹದಾಬ್ದಿಯೊಳ್ ಮುಳುಗಿದೇನ ಹರಿಯಲಾರದ ಘೋರ ಸಂದೇಹ ಭಾಸ್ಕರ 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 ಶ್ರೀಕೃಷ್ಣನು ಹೇಳಿದ ಸ್ಥಳವಿದೆ. ಇಲ್ಲಿ ನನ್ನ ಜನ್ಮದ ರಹಸ್ಯವನ್ನು ತಿಳಿಯುವೆ ಎಂದು ಹೇಳಿದನು. ಆ ರಹಸ್ಯವೇನು ದೇವ? ಹೇ ಭಗವಾನ್ ಭಾಸ್ಕರ, ನಿನ್ನ ಜ್ವಲಂತ ಪ್ರಭೆಯಿಂದ ಸೃಷ್ಟಿಯ ಜಗತ್ತನ್ನು ಮೊದಲಿನಿಂದಲೂ ಬೆಳಗುತ್ತಿರುವೆ. ಆ ರಹಸ್ಯವೇನು ದೇವ? ಸಂದೇಹದ ಅಂಧಕಾರದಿಂದ ನನ್ನನ್ನು ಉದ್ಧರಿಸು ಪರಮಾತ್ಮ. ಓಂ ಸೂರ್ಯದೇವಾಯ ನಮಃ. ಓಂ ಸೂರ್ಯದೇವಾಯ ನಮಃ. ಓಂ ಸೂರ್ಯದೇವಾಯ ನಮಃ. ಜ್ಯೇಷ್ಠ ಕುಮಾರನಾದ ಕರ್ಣ ಸೂರ್ಯನಿಗೆ ಏರಿಕೆಯನ್ನು ಕೊಡುತ್ತಿರಲು ಇರಲಿ, ಸಮೀಪಕ್ಕೆ ಹೋಗಿ ಮಾತನಾಡಿಸಿ. ಕರ್ಣ, ಮಗು ಕರ್ಣ. ಅಮ್ಮ, ಯಾರು ತಾಯಿ ನೀನು? ನನ್ನ ಏಕಾಗ್ರತೆಯನ್ನು ಭಂಗಪಡಿಸಿದೆ ಏಕೆ ತಾಯಿ? ಕರ್ಣ, ನೀನು ಪೂಜಿಸುತ್ತಿರುವ ಆ ಸೂರ್ಯ ದೇವನ ಜ್ವಲಂತ ಪ್ರತಿಭೆಯನ್ನು ನಿನಗೆ ಮೊದಲು ತೋರಿಸಿದ ಸ್ತ್ರೀಯಳು ನಾನು ಕಂದ. ನಿರ್ಭಾಗ್ಯಳಾದ ನನ್ನನ್ನು ಕೊಂತಿ ಎಂದು ಕರೆಯುವರು ಮಗು. ಅಮ್ಮ, ಅಮ್ಮ, ನೀನೇ
ನದಿಯೊಳಗೆ ನೂಕಿದೆ ಮಾತೆಯೇ ಮಮತೆ ಇರಲಿ ನದಿಯೊಳಗೆ ನೂಕಿದೆ. ಅಬ್ಬಾ. ನದಿಯೊಳಗೆ ನೂಕಿದೆ ಮಾತೆಯೇ ಮಮತೆ ಇರಲಿ ನದಿಯೊಳಗೆ ನೂಕಿದೆ. ಅಮ್ಮ. ಕಂದ ಸಮಾಧಾನ ಮಾಡ್ಕೊ ಮಗು. ಜನಿಸಿದಾಕ್ಷಣ ಕರುಣೆ ತೊರೆದು ಅಮ್ಮ ಜನನಿ ಅಮ್ಮ ಜನಿಸಿದಾಕ್ಷಣ ಕರುಣೆ ತೊರೆದು ಜಲದೊಳೆಸೆದು ಗೈಯಲು ಜನಿಸಿದಾಕ್ಷಣ ಕರುಣೆ ತೊರೆದು ಜಲದೊಳೆಸೆದು ಗೈಯಲು ಕಂದನೆ ನಿಜ ನಿನಗೆ ಕಂದನೆ ನಿಜ ನಿನಗೆ ನಾನು ಗೈದ ಪಮಾನವೇನು. ಅಮ್ಮ ಇಲ್ಲ ಕಂದ, ನಾನು ಗೈದ ಅಪರಾಧವೇನಿಲ್ಲ ಮಗು. ಪಮಾನವೇನು. ನದಿಯೊಳಗೆ ನೂಕಿದೆ ಮಾತೆಯೇ ಮಮತೆ ಇರಲಿ ನದಿಯೊಳಗೆ ನೂಕಿದೆ. ಅಮ್ಮ. ಕುಮಾರ ಕಂದ ಮಂದ ಬಾಗಿನಲ್ದೆ ನಾನು ಬಾಲ್ಯದಿಂದಲೇ ಹಾಲೆದೇನೋ ವಾಸುದೇವ, ಈ ಸಂಕಟವನ್ನು ಸಹಿಸಲಾರೆ. ಮಂದ ಬಾಗಿನಲ್ದೆ ನಾನು ಬಾಲ್ಯದಿಂದಲೇ ಹಾಲೆದೇನೋ ಸೂತನೆಂಬ ನಿಲ್ದನೆಯನು ಸಿಲುಕಿ ಬಹಳ ನೊಂದೆನೋ. ಅಮ್ಮ. ಸೂತನೆಂಬ ನಿಲ್ದನೆಯನು ಸಿಲುಕಿ ಬಹಳ ನೊಂದೆನೋ. ನಡೆದ ಜನನಿ ಜನಕನಾರೋ ಹಿಡಿದು ಗಂಬನಿ ಕರೆದೆ. ಬೇಡ ಮಗು. ಅಬ್ಬಾ. ಕರ್ಣ ಇಂದು ಗಂಬನಿ ಕರೆದರು ನದಿಯೊಳಗೆ ನೂಕಿದೆ ಮಾತೆಯೇ ಮಮತೆ ಇರಲಿ ನದಿಯೊಳಗೆ ನೂಕಿದೆ. ಅಮ್ಮ. ಕರ್ಣ ಜನನಿ ಸಮಾಧಾನ ಮಾಡ್ಕೊ ಕಂದ. ಅಮ್ಮ. ಕಂದ ಅಮ್ಮ. ಮಗು ಅಮ್ಮ. ಅಮ್ಮ, ಹುಟ್ಟಿದ ಕೂಡಲೇ ನನ್ನನ್ನು ಗಂಗಾ ನದಿಯಲ್ಲಿ ತೇಲಿ ಬಿಡಲು ನಾನು ಮಾಡಿದ ಅಪರಾಧವಾದರೂ ಏನು ತಾಯಿ? ಈ ಪಾಪಿಯ ದೇಹವನ್ನು ಅಲ್ಲಿರುವ ಜಲಚರಗಳು ಸಹ
ಕರ್ಣ, ತಿನ್ನದೇ ಬಿಟ್ಟವಲ್ಲ ತಾಯಿ. ಕಾಡಿನಲ್ಲಿರುವ ಕ್ರೂರ ಮೃಗಗಳು ಸಹ ತಮ್ಮ ತಮ್ಮ ಮರಿಗಳನ್ನು ಎಷ್ಟೋ ಮಮತೆ ಪ್ರೀತಿಯಿಂದ ಸಾಕಿ ಸಲಹುವವು. ಅಮ್ಮ, ಮನುಷ್ಯನಾದ ನಾನು ಆ ಕ್ರೂರ ಮೃಗಗಳಿಗಿಂತಲೂ ಹೀನಾಯವಾದನೆ. ಪಾಂಡವರ ಮಹಾವಂಶ ವೃಕ್ಷದಿಂದ ಕಿತ್ತು ಈ ವಿಭಿನ್ನ ಪ್ರಪಂಚದಲ್ಲಿ ನನ್ನನ್ನು ಬಿಟ್ಟೆ ಏಕೆ ತಾಯಿ? ಕರ್ಣಾರ್ಜುನರ ಸೋದರ ವಾತ್ಸಲ್ಯವನ್ನು ನಾಶ ಮಾಡಿ ನಮ್ಮೀರ್ವರಲ್ಲಿ ದ್ವೇಷದ ಕಮರಿಯನ್ನು ಏಕೆ ಸೃಷ್ಟಿಸಿದೆ ತಾಯಿ? ಏಕೆ ಸೃಷ್ಟಿಸಿದೆ? ಅಮ್ಮ, ನಿನ್ನ ಸಹಿತ ಈ ಪ್ರಪಂಚವೆಲ್ಲವೂ ನನ್ನನ್ನು ಸೂತ ನೀಚ ಹೀನ ಕುಲದವನೆಂದು ಎಲ್ಲರೂ ಹೀಯಾಳಿಸುತ್ತಿದ್ದಾಗ ನೀನದನ್ನು ಒಂದೇ ಒಂದು ಮಾತಿನಿಂದ, ಅಮ್ಮ, ಒಂದೇ ಒಂದು ಮಾತಿನಿಂದ ಕರ್ಣನಿಗೆ ಜನ್ಮ ಕೊಟ್ಟವಳು ನಾನೇ, ಕರ್ಣನಿಗೆ ಜನ್ಮ ಕೊಟ್ಟವಳು ನಾನೇ ಎಂದು ಹೇಳಿ ಪರಿಹರಿಸಬಹುದಾಗಿದ್ದ ನೀರು ಏಕಮ್ಮ ಏಕಮ್ಮ ಸುಮ್ಮನಿದ್ದೆ. ಮಾತನಾಡು ತಾಯಿ, ಮಾತನಾಡು. ಏಕೆ ಮಾತನಾಡುವುದಿಲ್ಲವೇ ತಾಯಿ? ಹೋಗಲಿ ಬಿಡು, ನೀನು ನನ್ನ ಎತ್ತ ತಾಯಿ, ದೈವಕ್ಕೆ ಸಮಾನಳು. ನಿನ್ನನ್ನು ದೂಷಿಸಿದರೆ ನಾನು ಪರಮ ಪಾಪಿಯಾಗುವೆನು. ಅಮ್ಮ, ಅಮ್ಮ, ಇಷ್ಟು ದಿನಗಳ ಮೇಲಾದರೂ ಈ ಮಗನ ನೆನಪು ಬಂದಿತ್ತಲ್ಲ ತಾಯಿ, ಮಗನ ನೆನಪು ಬಂದಿತ್ತಲ್ಲ, ಕರುಣೆ ತೋರಿದೆಯಲ್ಲ. ಅಮ್ಮ, ಈ ನಿನ್ನ ಉಪಕಾರದ ಭಾರವನ್ನು ನಾನು ಹೇಗೆ ತೀರಿಸಲಿ ತಾಯಿ? ಹೇಗೆ ತೀರಿಸಲಿ? ಹೇಳಬೇಡ ಮಗು, ಹೇಳಬೇಡ. ಕರ್ಣ, ಕಂದ, ಕಂದ, ವಿಧಿ,
ಸತ್ಯ ಮಗು, ನನ್ನ ಮಾತು ನಂಬು. ಅಮ್ಮ, ಇಲ್ಲ ತಾಯಿ, ಇಲ್ಲ. ಮನೆ ಮಾತ್ರದಿಂದ ಪಡೆದೆನು ನಿನ್ನ ಲೋಕಪವಾದಕ್ಕೆ ನದಿಯಲ್ಲಿ ಸೆದೆನು ಕಣ್ಣೀರಿನ ಆರಾಧನಾ. ಈ ಜೀವದ ಈ ವೇದನ ಕರ್ಣ. ಕ್ಷಮಿಸಬಹುದು. ಅಮ್ಮ, ಕಣ್ಣೀರಿನ ಆರಾಧನಾ. ಈ ಜೀವದ ಈ ವೇದನ ನಿನ್ನ ನೋಡಲೆಂದು ಮಾತಾಡಲೆಂದು ನಿನ್ನ ನೋಡಲೆಂದು ಮಾತಾಡಲೆಂದು ಪರಿತಪಿಸಿ ಅಮ್ಮ, ಪರಿತಪಿಸಿ ನಾಗರನು ಕಂದ ಬಾಲ. ಮಗು, ನೀನು ಹೀಗೆಲ್ಲ ಮಾತನಾಡಬಾರದು. ಮೊದಲೇ ನೊಂದು ಹೋಗಿರುವೆ ನನ್ನ ಹೃದಯಕ್ಕೆ. ನಿನ್ನ ಮಾತುಗಳು ಶೋಲದಂತೆ ಇರುತ್ತಿರು ಕಂದ. ಅಮ್ಮ, ಬಾಲ್ಯದಲ್ಲಿ ನೀನು ಅದೆಷ್ಟು ನೋವುಗಳನ್ನು ಅನುಭವಿಸಿದೆಯೋ, ಅದೆಷ್ಟು ಅಪಮಾನಗಳನ್ನು ಸಹಿಸಿದೆಯೋ. ಅದಕ್ಕೆಲ್ಲ ಅಮ್ಮ, ನಿನ್ನನ್ನು ಹೆತ್ತ ತಾಯಿಯಾದ ನಾನೇ ಕಾರಣ ಕರ್ಣ. ಅಮ್ಮ, ಕರ್ಣ ಅಮ್ಮ, ಮಗು, ನಿನಗೆ ಸಾಧ್ಯವಾದರೆ ಈ ನಿನ್ನ ಹತಭಾಗ್ಯ ತಾಯಿಯನ್ನು ಕ್ಷಮಿಸು ಕರ್ಣ. ಅಮ್ಮ. ಅಮ್ಮ, ಈ ರೀತಿ ನೀನು ಮಾತನಾಡುತ್ತಿರುವುದು ಬಾಲಕನಾದ ನನಗೆ ಶ್ರೇಷ್ಠವಲ್ಲ ತಾಯಿ. ನಾನು ಹತಭಾಗ್ಯನು. ನನ್ನ ಕರ್ಮಕ್ಕೆ ನೀನೇನು ತಾನೇ ಮಾಡಿಯೇ? ನಿನ್ನ ಪಾದ ಸೇವೆಯನ್ನು ಮಾಡುತ್ತಿರುವ ಆ ಪಾಂಡವರಲ್ಲವೇ ತಾಯಿ ಸುಕೃತಶಾಲಿಗಳು? ಅಮ್ಮ, ಪಾಪಿಯಾದ ಕರ್ಣನಿಗೆ ಅಂತಹ ಭಾಗ್ಯವೆಲ್ಲಿಂದ ಬರಬೇಕು ತಾಯಿ? ಭಾಗ್ಯವೆಲ್ಲಿಂದ ಬರಬೇಕು? ಕಂದ, ಹೀಗಲಾದರೂ ಏನಾಯ್ತು ಮಗು? ನಿನ್ನ ಸಹೋದರನು ಸೇರಿ ಸಂತೋಷವಾಗಿ ಬಾಳು. ಆ ಕೌರವರನ್ನು ಸೇರಿ ಪಾಂಡವರಿಗೆ ಕೆಡಕನ್ನು ಬಯಸಬೇಡ. ಸೌಭದ್ರ ದಾನ ಮಾಡು ಕಂದ, ಅಮ್ಮ, ಸೌಭದ್ರ ದಾನ ಮಾಡು. ಇದೊಂದನ್ನು ಮಾತನ್ನು ಬಿಟ್ಟು ಮತ್ತೇನನ್ನಾದರೂ ಕೇಳು ತಾಯಿ, ನಡೆಸುವನು. ನಾನು ಜೀವಿಸಿರುವ ತನಕ ಆ ಸ್ವಾಮಿ ದ್ರೋಹವನ್ನು ಮಾತ್ರ ಮಾಡಲಾರೆ ತಾಯಿ. ಇರಬಹುದು ಮಗು, ಆದರೆ ಪಾಂಡವರು ನಿನ್ನ ಬೆನ್ನ ಹಿಂದೆ ಬಿದ್ದ ಸಹೋದರರಲ್ಲವೇ? ಅವರೊಡನೆ ಸೇರಿ ನೀವು 6 ಜನ ಸೇರಿ ರಾಜಭಾರ ಮಾಡುವುದನ್ನು ನಿಮ್ಮನ್ನು ತಾಯಿ ಅಂತಾಗಿ ಪಡೆದ ನಾನು ಅದನ್ನು ನೋಡಿ ಸಂತೋಷ ಪಡಬೇಡವೇ ಮಗು? ಅಮ್ಮ, ನೀನು ವೀರ ಮಾತೆ. ನೀನೇ ಹೇಳು. ಪೊರೆದಾತನು ನನ್ನನ್ನೇ ನಂಬಿ ಯುದ್ಧ ಹೂಡಿರುವಾಗ, ಆತನ ಕಾರ್ಯಗಳೆಲ್ಲವೂ ನನ್ನಿಂದಲೇ ಸಾಧಿಸಬೇಕಾಗಿರುವಾಗ, ಇಂತಹ ಸಂಬಂಧಗಳನ್ನು ಕಲ್ಪಿಸಿಕೊಂಡು ಆತನನ್ನು ತೊರೆದರೆ ನಾನು ಕೊಲೆಪಾತಕಿಗಿಂತ ಕಡೆಯಾಗುವುದಿಲ್ಲವೇ ತಾಯಿ? ಇದರಿಂದ ನನ್ನ ತಂದೆ ತಾತಂದಿರು ನರಕಕ್ಕೆ ಬೀಳದಿಹರೆ. ಮುಂದೆ ಹುಟ್ಟುವ ಮೊಮ್ಮಕ್ಕಳು ಕರ್ಣನಿಂತಹ ನೀಚನೆ ಎಂದು ಶಪಿಸದಿಹರೆ ತಾಯಿ, ಶಪಿಸದಿಹರೆ. ಇಂತಹ ಸನ್ನಿವೇಶದಲ್ಲಿ ಹಿತಬೋಧನೆಯನ್ನು ಮಾಡು ತಾಯಿ. ಇರಬಹುದು ಕಂದ, ಆದರೆ ಪಾಂಡವರು ನಿನ್ನ ಬೆನ್ನಿಂದ ಬಿದ್ದ ಸಹೋದರರಲ್ಲವೇ? ಅವರನ್ನು ಕಾಪಾಡುವುದು ಹಿರಿಯವನಾದ ನಿನ್ನ ಕರ್ತವ್ಯವಲ್ಲವೇ ಮಗು? ಅಮ್ಮ, ಇದುವರೆಗೂ ಆ ಸೋದರನೆಂಬ ಭಾವನೆಯೇ ನನ್ನಲ್ಲಿರಲಿಲ್ಲ. ನೀನು ಎಳೆಯತನದಲ್ಲಿ ನಿಷ್ಕರಣೆಯಿಂದ ಬೆಳೆಸಿದ ಸೊಸೆಯು ಪೋಷಿಸುವರಿಲ್ಲದೆ ಬಾಡಿ ಒಣಗಿ ಹೋಗಿರುವುದಮ್ಮ. ಅಮ್ಮ, ಪುನಃ ಚಿಗುರುವುದೇ ತಾಯಿ ಅದು. ಅಮ್ಮ, ಮಮ ಪ್ರಾಣಾಯ ಪಾಂಡವಾಯ ಎಂದು ಶ್ರೀಕೃಷ್ಣ ಪರಮಾತ್ಮನು ಹೇಳಿರುವಾಗ ಅವರ ಪ್ರಾಣಕ್ಕೆ ಭಯವೆಲ್ಲಿಯದು? ಬಿಡುತ್ತಾಯಿ ನಿನ್ನ ವ್ಯತೆಯನ್ನು. ಮಗು, ಲೋಕೈಕ ವೀರನಾದ ನೀನು ಆದರೂ ಪಾಂಡವರಲ್ಲಿ ಅಗೆತನವನ್ನು ಕಟ್ಟಿಕೊಂಡಿರುವಾಗ ಭಯವಲ್ಲದೆ ಮತ್ತೇನು ಮಗು? ನಾನು ಹೇಗೆ ತಾನೇ ನಿಶ್ಚಿಂತೆಯಿಂದ ಇರಲಿ? ಅಮ್ಮ,
ಈ ಕರ್ಣನಂತಹ ನೀಚನಲ್ಲ ತಾಯಿ. ಪೌರುಷವಿರು ತನಕ ಹೋರಾಡಿ ನನ್ನ ಸ್ವಾಮಿಗಾಗಿಯೇ ಮಡಿಯುವೆನು. ಆತನು ನನ್ನಲ್ಲಿಟ್ಟಿರುವ ವಿಶ್ವಾಸವನ್ನು ನೀನೇನು ಬಲ್ಲೆ ತಾಯಿ? ಈ ಪ್ರಪಂಚದಲ್ಲಿ ನನ್ನನ್ನು ಸೂತ ನೀಚ ಹೀನ ಕುಲದವನೆಂದು ದೂಡಿ ಬಿಟ್ಟಿದ್ದಾಗ ನನ್ನನ್ನು ಉದ್ಧಾರ ಮಾಡಿ ಅಂಗರಾಜ್ಯಕ್ಕೆ ಪಟ್ಟಾಭಿಷೇಕ ಮಾಡಿದನಲ್ಲವೇ? ತನ್ನ ಪ್ರಾಣದಂತೆ ಹೃದಯದ ಸಕನಂತೆ ನನ್ನನ್ನೇ ನಂಬಿ ಯುದ್ಧ ಹೂಡಿರುವಾಗ ಆತನ ಕಾರ್ಯಗಳೆಲ್ಲವೂ ನನ್ನಿಂದಲೇ ಸಾಧಿಸಬೇಕಾಗಿರುವಾಗ ಇಂತಹ ಸಂಬಂಧಗಳನ್ನು ಕಲ್ಪಿಸಿಕೊಂಡು ಆತನನ್ನು ತೊರೆಯುವುದೇ ಧರ್ಮವೇ ತಾಯಿ? ಸರ್ವದಾಗಲಾರದು. ನಾನು ಈ ಯುದ್ಧದಲ್ಲಿ ಪರನ್ಮುಖನಾಗಲಾರ ತಾಯಿ. ಹೋಗಲಿ ಬಿಡು ಕಂದ. ಆದರೆ ಕರ್ಣ, ರಣರಂಗದಲ್ಲಿ ಹೋರಾಡುವಾಗ ಪಾಂಡವರೇನಾದರೂ ನಿನ್ನ ಕೈಗಳಿಗೆ ಸಿಕ್ಕಿದರೆ ಅವರನ್ನು ಕೊಲ್ಲಬೇಡ, ಅವರನ್ನು ಉಳಿಸು ಮಗು, ಅವರನ್ನು ಉಳಿಸು ಕಂದ. ಹೇಗೆ ನಗುತ್ತಿರುವೆ? ಅಮ್ಮ, ಆ ಪಾಂಡವರೆಂದರೆ ನಿನಗೆ ಎಷ್ಟೊಂದು ಪ್ರೀತಿ ತಾಯಿ. ಆಗಬಹುದು ತಾಯಿ, ಆದರೆ ಯಾರನ್ನು ಬೇಕಾದರೂ ಉಳಿಸುವೆನು. ಆದರೆ ನನ್ನ ಪರಮ ವೈರಿ ಅರ್ಜುನನನ್ನು ಮಾತ್ರ ಉಳಿಸಲಾರೆ. ಕುಮಾರ ಅರ್ಜುನನ ಮೇಲೆ ನಿನಗೆ ಏಕಪ್ಪ ಇಷ್ಟೊಂದು ಆಕ್ರೋಶ? ಹೌದು ತಾಯಿ, ಆತನು ತನ್ನೊಡನೆ ಯುದ್ಧ ಮಾಡುವುದನ್ನು ನೋಡಿ ಸಂತೋಷ ಪಟ್ಟರೆ ಆಗ ನನ್ನ ಜನ್ಮ ಸಾರ್ಥಕವಾಗುವುದು. ಈ ಪ್ರಪಂಚದಲ್ಲಿ ನಮ್ಮಿಬ್ಬರಲ್ಲಿ ಒಬ್ಬರಿಗೆ ಮಾತ್ರ ಸ್ಥಳಾವಕಾಶವಿರುವುದು. ಅರ್ಜುನನಿಂದ ನಾನೇ ಮೃತಪಟ್ಟರು, ಒಂದು ವೇಳೆ ಅರ್ಜುನನೇ ಮೃತಪಟ್ಟರು, ಅಮ್ಮ ನಿನಗೈವರು ಮಕ್ಕಳು ಉಳಿದೇ ಉಳಿಯವರು. ಚಿಂತಿಸಬೇಡ ತಾಯಿ, ಚಿಂತಿಸಬೇಡ. ಹೋಗು ಅಮ್ಮ. ಹೋಗಲಿ ಬಿಡು ಕಂದ. ನಿನ್ನನ್ನು ನಾನು ಹೆಚ್ಚಿಗೆ ಹಿಂಸಿಸಲಾರೆ. ಕರ್ಣ, ಅಮ್ಮ, ಹಾಯಸಿದ್ದವರು ಎಲ್ಲಿಯಾದರೂ ಬದುಕಿಕೊಳ್ಳುವರು. ಅದೇ ಎತ್ತ ಹೊಟ್ಟೆಗೆ ಸಂತೋಷ. ಕರ್ಣ, ನನ್ನದೊಂದು ಮಾತನಾದರೂ ನಡೆಸಿಕೊಡುವೆ ಕಂದ? ಹೇಳು ತಾಯಿ, ಇದರಿಂದಲಾದರೂ ನನ್ನ ಎತ್ತ ತಾಯಿಯ ಋಣವನ್ನು ತೀರಿಸುವೆನು. ಸತ್ಯವಾಗಿಯೂ ನೀನು ನಡೆಸಿಕೊಡುವೆ ಕರ್ಣ? ಅಮ್ಮ, ಈ ಕರ್ಣನು ನಿನ್ನ ಮಾತನ್ನು ನಡೆಸಿಕೊಡಲಾರದ ಕಡು ಪಾಪಿ ಎಂದು ಭಾವಿಸಿದೆಯಾ? ಜನನಿ ನಿನ್ನ ಮಗನಿವನು, ಉಸಿಯಾಡುವನೇನು ಕಂದ? ಜನನಿ ನಿನ್ನ ಮಗನಿವನು, ಉಸಿಯಾಡುವನೇನು? ಮಾತೆಯ ನುಡಿಗೆ ಉಸಿಯಾಡಿದೊಡೆ ಮೆಚ್ಚುವನೇ ಭಾಸ್ಕರನು. ಬಾದೆಯ ನುಡಿಗೆ ಉಸಿಯಾಡಿದೊಡೆ ಮೆಚ್ಚುವನೇ ಭಾಸ್ಕರನು. ಎಂತಾದರೂ ಸರಿ ನಡೆಸುವೆನು ನಿನ್ನ ನುಡಿಯ. ಹೌದು ತಾಯಿ, ಎಂತಾದರೂ ಸರಿ, ಏನಾದರೂ ಸರಿ ನಡೆಸುವೆನು ನಿನ್ನ ನುಡಿಯ. ಧರ್ಮದಾಳೆ ಧರ್ಮ ಜನಾಡೆ ನಿನ್ನೆ ಪಾದ ಕಮಲದಾಡೆ ಜನನೇ. ಕರ್ಣ, ಮಗು, ಅಮ್ಮ, ಹಾಗಾದರೆ ಅಮ್ಮ, ಸತ್ಯವಾಗಿಯೂ ನಡೆಸಿಕೊಡುವೆನು. ಅದೇನು ಹೇಳು ತಾಯಿ? ತೊಟ್ಟ ಬಾಣವನ್ನು ತೊಳೆದಿರು ರಣದಿ ಕಟ್ಟ ಕಡೆಯ ತನಕ, ಕರ ಮುಗಿದು ಬೇಡುವೆನು ಮನ್ನಸು ಮಾತೆಯ ನೀನು ಪ್ರಾಣ ಪದಕ. ಕರ್ಣ, ತೊಟ್ಟ ಬಾಣವನ್ನು ತೊಳೆದಿರು ರಣದಿ ಕಟ್ಟ ಕಡೆಯ ತನಕ, ಕರ ಮುಗಿದು ಬೇಡುವೆನು ಮನ್ನಸು ಮಾತೆಯ ನೀನು ಪ್ರಾಣ ಪದಕ. ಸಹ
ಬಯಸಿದ್ದವರು ಎಲ್ಲಿಯಾದರೂ ಬದುಕಿಕೊಳ್ಳುವರು. ಆದರೆ ರಣರಂಗದಲ್ಲಿ ನೀನು ಯುದ್ಧ ಮಾಡುವಾಗ ತೊಟ್ಟ ಬಾಣವನ್ನು ಪುನಃ ತೊಡಬೇಡ ಕರ್ಣ. ಸುಯೋಧನ, ಈಗ ನೀನು ಕೆಟ್ಟೆ. ಎಷ್ಟು ದಿಕ್ಪಾಲಕರುಗಳಿರ, ಸೂರ್ಯ ಚಂದ್ರಾದಿಗಳೇ, ಮನುಮುನಿಗಳೇ, ನನ್ನ ಸ್ವಾಮಿಯನ್ನು ನೀವೇ ಕಾಪಾಡಬೇಕು. ಇಂದ್ರನು ಮೋಸದಿಂದ ನನ್ನ ಕವಚವನ್ನು ಅಪಹರಿಸಿದನು. ದುರಾದೃಷ್ಟಕ್ಕೆ ವಿದುರನು ಬೆಲ್ಲನ್ನು ಮುರಿದು ಬಿಸಾಡಿದನು. ಶ್ರೀಕೃಷ್ಣ ಪರಮಾತ್ಮನು ನನ್ನ ಜನ್ಮ ವೃತ್ತಾಂತವನ್ನು ತಿಳಿಸಿ ನನ್ನ ಹೃದಯದ ಸ್ಥೈರ್ಯವನ್ನೇ ಕಿತ್ತುಕೊಂಡನು. ಆಗಲಿ, ನನ್ನ ಎತ್ತ ತಾಯಿಯು ತೊಟ್ಟ ಬಾಣವನ್ನು ಪುನಃ ತೊಡಬೇಡವೆಂದು ವಾಗ್ದಾನ ಪಡೆದಳು. ಆಗಲಿ, ಪ್ರಪಂಚ ದೈವ ಎಲ್ಲವೂ ಸಂಚು ಮಾಡುತ್ತಿರುವುದು ಮಾಡಲಿ. ಪೌರುಷವಿರುವ ತನಕ ಹೋರಾಡಿ ನನ್ನ ಸ್ವಾಮಿಗಾಗಿಯೇ ಮಡಿಯುವನು. ಉಳಿದಿದ್ದು ದೈವಿಚ್ಛೆ. ಅಮ್ಮ, ಎತ್ತ ಕರುಳಿನ ಬಾಧೆಯನು ನಾ ಬಲ್ಲೆ, ಸತ್ಯ ಸಾಕ್ಷಿ ಧರ್ಮವನ್ನು ನಾ ಬಿಡಲೊಲ್ಲೆ. ಇದೋ ಕೊಡುವೆನು ಭಾಷೆಯನು ಜನನಿ ಬಿಡಜಿಲ್ದೆಯ ಜನನಿ. ಸಂದೇಹವ ಬಿಡುವಮ್ಮ, ಈ ಕನ್ನನ ಭಾಷೆಯ ಕೇಳಮ್ಮ. ಸಂದೇಹವ ಬಿಡುವಮ್ಮ, ಹಿಡಿಯುವುದೊಂದೇ ಬಾಣದ ಗುರಿಯು, ಕೊಡುವುದಿಲ್ಲ ಮತ್ತೊಂದ. ಹಿಡಿಯುವುದೊಂದೇ ಬಾಣದ ಗುರಿಯು, ಕೊಡುವುದಿಲ್ಲ ಮತ್ತೊಂದ. ಮುಗಿಲ ಇಳಿದು ಬರಲಿ, ಈ ಧರೆಯ ಬಿರಿದು ನಿಲ್ಲಲಿ. ಮುಗಿಲ ಇಳಿದು ಬರಲಿ, ಈ ಧರೆಯ ಬಿರಿದು ನಿಲ್ಲಲಿ. ಇಟ್ಟಾಳೆ ತಂದೆ ನಮ್ಮ, ನಿನ್ನಾಳೆ ಸತ್ಯವಮ್ಮ. ಬೇಡೋ ಚಲ್ದಯ ಜನನೇ. ಅಮ್ಮ, ಶ್ರೀಕೃಷ್ಣ ಪರಮಾತ್ಮನ ಕುಟಿಲೋಪಾಯವು ಫಲಿಸಿತು. ಈ ಯುದ್ಧದಲ್ಲಿ ನಮಗೆ ಜಯವಿಲ್ಲ. ಅಮ್ಮ, ಮಗು, ನಿಮ್ಮೆಲ್ಲರ ಸಂತೋಷವಿದ್ದಂತಾಗಲಿ. ಹೋಗಿ ಬಾ ತಾಯಿ. ಕರ್ಣ, ಹಾಗಾದರೆ ನಾನಿನ್ನು ಬರಲೇ ಕಂದ. ಅಮ್ಮ, ಅಮ್ಮ, ಎತ್ತ ತಾಯಿಯ ಪ್ರಥಮ ದರ್ಶನದಿಂದಾಯಿತು. ಪುನಃ ನಿನ್ನನ್ನು ನೋಡುವ ಭಾಗ್ಯವು ಲಭಿಸುವುದು ಕಡೆಯದಾಗಿ ನನ್ನದೊಂದು ಮಾತನ್ನು ನಡೆಸಿಕೊಡುವೆಯಾ ತಾಯಿ? ಹೇಳು ಕಂದ, ಹೇಳು ಕರ್ಣ. ಅದೇನು ಹೇಳು ಮಗು. ಅಮ್ಮ, ಕರ್ಣ, ಈ ಯುದ್ಧವು ಮುಗಿಯುವ ತನಕ ಈ ಯುದ್ಧವು ಮುಗಿಯುವ ತನಕ ಮುಗಿಯುವ ತನಕ ನಾನು ನಿನ್ನ ಮಗನೆಂಬ ವಿಚಾರವನ್ನು ಯಾರಲ್ಲಿಯೂ ಹೇಳಬೇಡ ಕರ್ಣ. ಮಗು, ದೈವವಶತ್ ಒಂದು ವೇಳೆ ಮೃತಪಟ್ಟರೆ ಆ ಸತ್ಯಸಂಧನಾದ ಧರ್ಮರಾಯನ ಕೈಯಿಂದಲೇ ನನ್ನ ಉತ್ತರಾಧಿಕ್ರಿಯೆಗಳನ್ನು ಮಾಡಿಸಬೇಕೆಂದು ನಿನ್ನಲ್ಲಿ ಪ್ರಾರ್ಥಿಸಿಕೊಳ್ಳುವೆನು ತಾಯಿ, ಪ್ರಾರ್ಥಿಸಿಕೊಳ್ಳುವೆನು. ಹೆತ್ತ ಹೊಟ್ಟೆಗೆ ಎಂತಹ ಸಂಕಟವನ್ನು ತಂದಿಟ್ಟೆ ದೇವ. ಬೇಡ ಬೇಡ ಪರಮಾತ್ಮ, ಬೇಡ.
ಇಂತಹ ಈ ಸಂಕಟ ನಾಶಗಳಿಂದ ಈ ರಾಜ್ಯವು ಭೂಮಿ ಮೇಲೆ ಇರುವುದಾದರೆ ಅಂತಹ ರಾಷ್ಟ್ರ ನಾಶವಾಗಿ ಹೋಗಲಿ, ಸರ್ವನಾಶವಾಗಿ ಹೋಗಲಿ, ಸರ್ವನಾಶವಾಗಿ ಹೋಗಲಿ, ಸರ್ವನಾಶವಾಗಿ ಹೋಗಲಿ. ಕರ್ಣ ಅಮ್ಮ ನಿನ್ನ ಮಗವನು ಯೋಗದಿ ಕಾಡಲು ಹೋದೆಯೆಂದು. ಕಂದ ಅಮ್ಮ ನಿನ್ನ ಮಗವನು ಯೋಗದಿ ಕಾಡಲು ಹೋದೆಯೆಂದು. ಅಮ್ಮ ನಿನ್ನ ಮಗವನು ಯೋಗದಿ ಕಾಡಲು ಹೋದೆಯೆಂದು. ಬಗೆ ಬಗೆಯಲ್ಲಿ ನೊಂದು ಕಣ್ಣೀರ ಗರದೆ ಬೇಡ ಮಗು. ಬಗೆ ಬಗೆಯಲ್ಲೊಂದು ಕಳ್ಳೀರ ಕರೆದೆ. ಅಮ್ಮ ಅಮ್ಮ ಹೋಗಿ ಬರುವೆಯ, ಅಮ್ಮ ಹೋಗಿ ಬರುವೆಯ, ಹೋಗಿ ಬರುವೆಯ, ಅಮ್ಮ ಹೋಗಿ ಬರುವೆಯ. ಹೋಗಿ ಬರುವೆಯ, ಅಮ್ಮ ಹೋಗಿ ಬರುವೆಯ. ಹೋಗಿ ಬರುವೆಯ, ಅಮ್ಮ ಹೋಗಿ ಬರುವೆಯ. ದೈವ ಬಲವಿಲ್ಲದರೂ ಪ್ರಪಂಚದಲ್ಲಿ ಬದುಕಿದ್ದರೂ ಪ್ರಯೋಜನವಿಲ್ಲ. ನಾನೀಗಲೇ ಯುದ್ಧ ಭೂಮಿಗೆ ಹೋಗಿ ಪೌರುಷವಿರುವ ತನಕ ಹೋರಾಡಿ ಆ ನನ್ನ ಸ್ವಾಮಿಗಾಗಿಯೇ ಮಡಿಯುವೆನು. ಉಳಿದಿದ್ದು ದೈವಿಚ್ಛೆ. ವಿಧಿಲೀಲೆ ನಿನ್ನ ಅಗಣಿತವಾದದ್ದು. ಲೋಕ ಸುಖ ವ್ಯಾಕುಲಮಯ ಜೀವ ದೇವಾ ದೇವಾ ಹೇ ವಿಧಿ ಲೋಕ ಸುಖ ವ್ಯಾಕುಲಮಯ ಜೀವ ಲೋಕ ಸುಖ ವ್ಯಾಕುಲಮಯ ಜೀವ ಹರೆಯ ನಳಿದಿ ಜರೆಯ ವರಿಸೆ ಹರೆಯ ನಳಿದಿ
ಪರಿಹರಿಸ ಜ್ಞಾನ ವಿಧಾನ ಜ್ಞಾನ ಮರಣ ರಘುನ ಮರಣ ಭವಮಯ ಹರಣ. ಹೇ ಪರಮಾತ್ಮ, ಜ್ಞಾನ ವಿಧಾನ ಜ್ಞಾನ ಮರಣ ರಘುನ ಮರಣ ಭವಮಯ ಹರಣ ಲೋಕ ಸುಖ ರಘುಲಮಯ ಜೀವ. ಹೇ ವಿಧಿ, ರೋಗವು ದೇಹದ ಭೋಗಫಲ ಯೋಗಿಯ ತಪವೇ ಮೋಕ್ಷಕ್ಕೆ ಮೂಲ. ಹೇ ವಿಧಿ, ರೋಗವು ದೇಹದ ಭೋಗಫಲ ಯೋಗಿಯ ತಪವೇ ಮೋಕ್ಷಕ್ಕೆ ಮೂಲ. ಎಲೆ ಜೀವ ಎಲೆ ಜೀವ ಎಲೆ ಜೀವ. ಉತ್ತರ ಉತ್ತರ ನಮಸ್ಕರಿಸುವುದು ಸ್ವಾಮಿ. ನಿನಗೆ ಮಂಗಳವಾಗಲಿ ಉತ್ತರ. ನನ್ನ ಹೃದಯಾದಿ ದೇವರ ದರ್ಶನಕ್ಕಾಗಿ 4 ದಿನಗಳಿಂದಲೂ ಹಂಬಲಿಸುತ್ತಿದ್ದೆನು. ಈ ದಿನ ಅದು ಫಲಿಸಿತು ದೇವ. ಉತ್ತರ, ನಿನ್ನ ದೇವರ ದರ್ಶನವು ನೀನು ಹೊಂದಿದೆ. ಆದರೆ ಆತನ ಸನ್ನಿಧಿಯಲ್ಲಿ ಅರ್ಪಿಸಲು ಏನನ್ನು ಸಿದ್ಧಪಡಿಸಿರುವೆ? ನನ್ನ ಸರ್ವಸ್ವವನ್ನೇ ಅರ್ಪಿಸಿರುವೆನು ಅಂದ ಮೇಲೆ ನನ್ನದಾಗಿ ಏನು ಉಳಿದಿರುವುದು ದೇವ? ಉತ್ತರ, ನೃತ್ಯವನ್ನೇ ಮಾಡಿ ಮನ ಮೋಹಿನಿ ನೃತ್ಯವನ್ನೇ ಮಾಡಿ ಮನ ಮೋಹಿನಿ ರಘವನ ಬಾಣ ಹೃದಯಾಗಿನೇ ರಾಘವನ ಬಾಣ ಹೃದಯಾಗಿನೇ ಉತ್ತಮದಿ ಬಾಣ ಮನ ಮೋಹಿನಿ. ಸಪ್ತ ಸ್ವರಗಳ ಮಿಲನವೇ ಸಂಗೀತ, ಸಪ್ತ
ಸ್ವರಗಳ ಮಿಲನವೇ ಸಂಗೀತ, ಹೃದಯ ಹೃದಯಗಳ ಮಿಲನವೇ ಸಂತೋಷ. ಸಪ್ತ ಸ್ವರಗಳ ಮಿಲನವೇ ಸಂಗೀತ, ಸರಿಗಮ ಪದನಿಸ ಸರಿಗಮ ಮಗರಿಸ. ಸಪ್ತ ಸ್ವರಗಳ ಮಿಲನವೇ ಸಂಗೀತ, ಹೃದಯ ಹೃದಯಗಳ ಮಿಲನವೇ ಸಂತೋಷ. ಕುಣಿಯಲು ಕುಣಿಸಲು ನಲಿಯಲು ನಲಿಸಲು, ಕುಣಿಯಲು ಕುಣಿಸಲು ನಲಿಯಲು ನಲಿಸಲು, ಕುಣಿಯಲು ಕುಣಿಸಲು ನಲಿಯಲು ನಲಿಸಲು, ಕುಣಿಯಲು ಕುಣಿಸಲು ನಲಿಯಲು ನಗಿಸಲು. ನೃತ್ಯವತಿ ಮಾಡಿ ನೃತ್ಯವತಿ ಮನಮೋಗಿಣಿ, ರಾಘವನಾಪ ಹೃದಯಾಗಿಣಿ. ರಾಘವನಾಪಾಡ ಹೃದಯಾಗಿಣಿ, ನೃತ್ಯವತಿ ಮನಮೋಗಿಣಿ, ಮನಮೋಗಿಣಿ ಮನಮೋಗಿಣಿ. ಆ ನಟ ಮಯೂರಿ ವಯ್ಯಾರಿ ನಿಬಾರೆ, ನಟ ಮಯೂರಿ ವಯ್ಯಾರಿ ನಿಬಾರೆ, ಶೃಂಗಾರ ಶಾರದೆ ನಾಟ್ಯ ವಿಹಾರೆ. ಶೃಂಗಾರ ಶಾರದೆ ನಾಟ್ಯ ವಿಹಾರ. ಕುಣಿದು ಕುಪ್ಪಳಿಸಿ ನಲಿದು ನರ್ತಿಸಿ ಮನ್ಮಥನನ್ನು ಅಪ್ಪಿಕೊಬ, ಕುಣಿದು ಕುಪ್ಪಳಿಸಿ ನಲಿದು ನರ್ತಿಸಿ ಮನ್ಮಥನನ್ನು ಅಪ್ಪಿಕೊಬ. ಕನಸಿನ ರಾಣಿ ಒಲವಿನ ವೇಣಿ ರಸಿಕ ರಾಜನಿಗೆ ಮುತ್ತಿಡುವ. ಕಾಮನ ಅರಗಿಣಿ ಕೋಮಲ ರಮಣಿಯೇ, ಕಾಮನ ಅರಗಿಣಿ ಕೋಮಲ ರಮಣಿಯೇ, ಕಾಮನ ರಗಿಣಿಯೇ ಕೋಮಲ ರಮಣಿಯೇ, ಕಾಮನ ರಗಿಣಿಯೇ ಕೋಮಲ ರಮಣಿಯೇ. ನೃತ್ಯವತಿ ಬಾಡ ಮನಮೋಗಿಣಿ, ರಾಘವನ ಪಾಡ ರಾಘವನ ಪಾಡ ಹೃದಯಾಗಿಣಿ. ನೃತ್ಯವತಿ ಬಾಡ ಮನಮೋಗಿಣಿ, ಮನಮೋಗಿಣಿ ಮನಮೋಗಿಣಿ. ಆ ಉತ್ತರ ಸ್ವಾಮಿ, ನಾನು ಅದನ್ನು ಬಲ್ಲೆ. ಆದರೆ ಪ್ರತಿದಿನವೂ ಪ್ರತಿಕ್ಷಣವೂ ಈ ಸುಂದರವಾದ ಪ್ರತಿದಿನವೂ ಪ್ರತಿಕ್ಷಣವೂ ಉತ್ತರ ನಾನು ಅದನ್ನು ಬಲ್ಲೆ. ಆದರೆ ಪ್ರತಿದಿನವೂ ಪ್ರತಿಕ್ಷಣವೂ ಈ ನಿಸರ್ಗದ ಸೌಂದರ್ಯವನ್ನು ಸವಿಯುವ ಆಸೆ. ಉತ್ತರ ಸ್ವಾಮಿ, ಸೂರ್ಯನ ಬೆಳಗುಗಳು ಎಷ್ಟು ಸೌಂದರ್ಯಯುತವಾಗಿ ಹೊಳೆಯುತ್ತಿರುವ. ಉತ್ತರ ಬನ್ನಿ ಪ್ರಿಯ. ದೇವರೇ ಪೂಜೆಯನ್ನು ಬಯಸಿರುವಾಗ ಭಕ್ತಳಾದ ನಾನು ನಿರಾಕರಿಸುವೆನು. ಈ ಪೀಠದಲ್ಲಿ ಕುಳಿತುಕೊಳ್ಳಿ. ನಾನೇ ಹಾಯ್ದು ತಂದ ಪುಷ್ಪ ಮಾಲಿಕೆಯನ್ನು ಸ್ವೀಕರಿಸಿ ಭಕ್ತಳಲ್ಲಿ ಪ್ರಸನ್ನನಾಗಿ ಸ್ವಾಮಿ. ಪ್ರಾಣೇಶ್ವರ. ಉತ್ತರ ಬೇಡ ಮನದಿ ವಿರಸಭಾವ, ನಲ್ಲ ನಿನಗಾಗಿ ಕಾದಿ ಜೀವ. ಪ್ರಿಯ, ಹೌದೇ? ಹೌದು. ಉತ್ತರ ಬಯಸಿ
ಮನಸಾತಿನೋ ನನ್ನ ಉತ್ತರ ಸ್ವಾಮಿ. ನಾನು ಅದನ್ನು ಬಲ್ಲೆ ಉತ್ತರ. ಆದರೆ ಪ್ರತಿದಿನವೂ ಪ್ರತಿಕ್ಷಣವೂ ನಿನ್ನ ಪ್ರೀತಿಯನ್ನು ಹೊಸದಾಗಿ ಪಡೆಯಬೇಕೆಂಬುದೇ ನನ್ನ ಇಚ್ಛೆ ಉತ್ತರ. ಅಬ್ಬಬ್ಬಾ. ಆದರೆ ಈ ವಸಂತದ ಹೂಬಳ್ಳಿಗಳು ತಮ್ಮ ಹೊಸದಾದ ಗಾನಗಳಿಂದ ಪ್ರಕೃತಿಯನ್ನು ನಲಿಸುತ್ತಿರುವ ಹೌದಲ್ಲವೇ? ಸರ್ವಸಾಕ್ಷಿಯಾದ ಸೂರ್ಯದೇವನು ತನ್ನ ಹೊಸ ಕಿರಣಗಳಿಂದ ಜಗತ್ತನ್ನು ಬೆಳಗುತ್ತಿರುವನು. ಪ್ರೇಮದ ವಿಚಾರವೂ ಹಾಗೆ. ಅದು ಹೇಗೆ? ವಿರಹದಿಂದ ಸಮ್ಮಿಳನ, ಮತ್ತ ಸಮ್ಮಿಳನದಿಂದ ಮತ್ತೆ ವಿರಹ. ಆಹಾ. ಈ ವಿಕರ್ಷಣಗಳೇ ಪ್ರೇಮದ ಜೀವಾಳ ಪ್ರೇಯಸಿ. ಉತ್ತರ ಪ್ರಾಣೇಶ್ವರ. ನಿನ್ನೆಯ ದಿನ ನಾವು ವಿಯೋಗದ ತೀವ್ರ ಶೋಕದಿಂದ ದಗ್ಧರಾಗಿದ್ದೆವು. ಆದರೆ ಇಂದು ಒಂದಾಗಿರುವ ಈ ಆನಂದದ ಸುಪ್ರಭಾತದಲ್ಲಿ ನಿನ್ನ ಪ್ರೇಮ ಪೂಜೆಯನ್ನು ಕೈಗೊಳ್ಳಬೇಕೆಂಬುದೇ ನನ್ನ ಇಚ್ಛೆ ಉತ್ತರ. ದೇವರೇ ಪೂಜೆಯನ್ನು ಬಯಸಿರುವಾಗ ಭಕ್ತರಾದ ನಾನು ನಿರಾಕರಿಸುವೆನು ಸ್ವಾಮಿ. ಪ್ರಾಣೇಶ್ವರ, ಉತ್ತರ ಈ ಪೀಠದಲ್ಲಿ ಕುಳಿತುಕೊಳ್ಳಿ. ಇದೇನು ಇಂತಹ ಮುಖಭಂಗಿ ಸ್ವಾಮಿ? ನನ್ನಿಂದ ಏನಾದರೂ ಅಪರಾಧವಾಯಿತೆ? ಇಲ್ಲವಲ್ಲ ಉತ್ತರ. ಉತ್ತರ ಸ್ವಾಮಿ, ಇಂದು ನಾನು ದ್ರೋಣಾಚಾರ್ಯ ರಚಿಸಿರುವಂತಹ ಆ ಚಕ್ರವ್ಯೂಹವನ್ನು ಭೇದಿಸಲು ಯುಧಿಷ್ಠಿರಾಜೇಂದ್ರನ ಅನುಮತಿಯನ್ನು ಪಡೆದು ಬಂದಿರುವೆನು. ನನಗೆ ಅಲ್ಲಿಗೆ ಹೋಗಲು ಅನುಮತಿಯನ್ನು ಕೊಡುವೆಯಾ? ನನಗೋಸ್ಕರ ಸ್ವಲ್ಪವೂ ದುಃಖಿಸುವುದಿಲ್ಲ ಉತ್ತರ. ಮನಸ್ಸಿನಲ್ಲಿ ದುಃಖವನ್ನು ಮುಚ್ಚಿಕೊಂಡು ಮುಖದಲ್ಲಿ ಹರ್ಷವನ್ನು ಸೂಚಿಸುತ್ತಾ ಪತಿಯನ್ನು ಬೀಳ್ಕೊಳ್ಳಲಾರದ ಪತ್ನಿಯು ವೀರಾಂಗನೆ ಎನಿಸಿಕೊಳ್ಳಬಲ್ಲ. ಅಬ್ಬಬ್ಬಾ. ನಿಮ್ಮ ಕರ್ತವ್ಯದಲ್ಲಿ ನೀವು ಸ್ಥಿರನಾಗಿ ಉತ್ತರೆಯು ತನ್ನ ಭಾಗದ ಕರ್ತವ್ಯವನ್ನು ಸಾಹಸವದನೆಯಾಗಿ ನಿರ್ವಹಿಸುವಳು. ಉತ್ತರ ಸ್ವಾಮಿ, ನಿನ್ನ ಸೌಂದರ್ಯವನ್ನು ಹೇಗೆ ವರ್ಣಿಸಲಿ? ಹೇಗೆ ಸ್ವಾಮಿ? ಪದಗಳೇ ಸಾಲವಲ್ಲ ಉತ್ತರ. ಉತ್ತರ ಪ್ರಿಯ, ನೀ ನನ್ನ ಪ್ರೇಮದ ಮಂದಾರ ಹೂವಲ್ಲವೇ ಉತ್ತರ? ಹೌದಲ್ಲವೇ ಸ್ವಾಮಿ? ಮಂದಾರ ಹೂವೆ ಬಾ, ಸಿಂಧೂರ ರಾಣಿ ಬಾ, ಬಾರನ್ನು ಪ್ರೇಮದ ಸುಮರಾಣಿ, ನನ್ನೊಲವಿ ಹೂಡಿ ಬಾ. ಉತ್ತರ ಪ್ರಾಣೇಶ್ವರ. ಮಂದಾರ ಕೂವೆ ಬಾ, ಸಿಂಧೂರ ರಾಣಿ ಬಾ, ಬಾರನ್ನ ಪ್ರೇಮದ ಸುಮರಾಣಿ, ನನ್ನೊಲವಿ ಕೂಡಿ ಬಾ, ನನ್ನೊಲವಿ ಕೂಡಿ ಬಾ. ಕಣ್ಣು ಕಮಲಗಳು, ಮುಂಗುರುಳ ದುಂಬಿಗಳು, ನಾಸಿಕವು ಸಂಪಿಗೆಯು, ನೀನಗಲು ವನವು, ನಿನ್ನ ಕಣ್ಣು ಕಮಲಗಳು, ಮುಂಗುರುಳ ದುಂಬಿಗಳು, ನಾಸಿಕವು ಸಂಪಿಗೆಯು, ನೀನಗಲು ವನವು, ಸೌಂದರ್ಯ ರಾಣಿ ನಿನ್ನ ಅಂದವನು ಬಣ್ಣಿಸಿ ಚೆನ್ನ. ಸೌಂದರ್ಯ ರಾಣಿ ನಿನ್ನ ಅಂದವನು ಬಣ್ಣಿಸಿ ಚೆನ್ನ. ನಿನ್ನಂದಕ್ಕೆ ಸೋತೆನು ಸೋತೆನಾ. ನಿನ್ನಂದಕ್ಕೆ ಸೋತೆನು ಸೋತೆನಾ. ಮಂದಾರ ಕೂವೆ ಬಾ, ಸಿಂಧೂರ ರಾಣಿ ಬಾ, ಬಾರನ್ನ ಪ್ರೇಮದ ಸುಮರ, ನನ್ನೊಲವಿ ಕೂಡಿ ಬಾ, ನನ್ನೊಲವಿ ಕೂಡಿ ಬಾ. ನಾಗೆಲ್ಲ ಬಲ್ಲೆನು, ನಿಜ ಹೇಳು ದೇವಿಯೇ, ನನ್ನೊಲವು ಬೇಡವೇ,
ವೇಗವ ನಾಗೆಲ್ಲ ಬಲ್ಲೆನು. ಈಗ ಏಳು ದೇವಿಯೇ ನನ್ನೊಲವು ಬೇಡವೇ, ಸೌಂದರ್ಯ ರಾಣಿ ನಿನ್ನ ಅಲ್ದವನು ಮನಸ್ಸೆ ಮುಲ್ಲ. ನೀಗೆಲ್ಲ ಪ್ರೇಮದಳಸಿ ತೋಳಿಲ್ದ ನಿನ್ನನ್ನು ಬಳಸಿ. ಉತ್ತರ ಸ್ವಾಮಿ ಆಲಂಗಿಸು ಪ್ರೀತಿಸು ಹೃದಯ ರಾಣಿ. ಉತ್ತರ ಆಲಂಗಿಸು ಪ್ರೀತಿಸು ಹೃದಯ ರಾಣಿ. ಮಂದಾರ ಹೂವೆ ಬಾ ಸಿಂಧೂರ ರಾಣಿ ಬಾ, ಮಾರೆಲ್ಲ ಪ್ರೇಮದ ಸುಮರಾಣಿ. ನನ್ನೊಲವಿಗೂ ಕೂಡಿ ಬಾ, ನನ್ನೊಲವಿಗೂ ಬಾ. ಉತ್ತರ ಸ್ವಾಮಿ ದ್ರೋಣ ಚಕ್ರವ್ಯೂಹನು ಭೇದಿಸಲು ಹೊರಟಿರುವನು. ಉತ್ತರ ಸ್ವಾಮಿ ಆ ದಿನ ತಾಯಿ ಯುದ್ಧಕ್ಕಾಗಿ ಹೊಸ ಬಿಲ್ಲನ್ನು ತಂದಂತಿದೆ, ಇದನ್ನೊಂದು ಸಾರಿ ನಿಮ್ಮ ಎದೆ ಇರಿಸಲೇನು? ಉತ್ತರ ಈ ಕೋಮಲ ಹಸ್ತಗಳಿಗೆ ಯೋಗ್ಯವಾದ ಕಾರ್ಯವಿದಲ್ಲ. ಹಬ್ಬಬ್ಬ ಅನಂಗ ರಾಜಲಕ್ಷ್ಮಿ, ನಿನ್ನ ಆ ಸಖಿಯರು ತಿರುವುದೆಂದ ಹೂಗಳಿಂದ ಎದೆ ಏರಿಸು. ಮನ್ಮನ ಶಾಯಿನಿ ರೂಪುಗೊಂಡ ರತಿ, ನಿನ್ನ ಕಂಚಲ ಚಂಚಲ ಕಟಾಕ್ಷ ಬಾಣಗಳನ್ನು ಹೂಡು. ನಿನ್ನ ಹೃದಯದ ಮಧ್ಯದಲ್ಲಿ ನನಗೆ ಆಶ್ಚರ್ಯವನ್ನು ಕೊಡು. ಉತ್ತರ ಒಂದೇ ಉಸಿರಿನಲ್ಲಿ ಅದೆಷ್ಟೊಂದು ಪ್ರೇಮದ ಮಾತುಗಳು, ಸಾಕು ಸುಮ್ಮನಿರಿ ಸ್ವಾಮಿ. ಉತ್ತರ ಸಾಕೆ ವಿರೋಧ ಸರೋಜಾನನ ನಾಮೆಲ್ಲಿಯ ನಿನ್ನ ಪ್ರೇಮಾರ್ಚನ, ಪ್ರೇಮಾರ್ಚನ, ಪ್ರೇಮಾರ್ಚನ. ಏಕಾಂಗಿಯಾಗಿ ಕರ್ತವ್ಯವನ್ನು ಕೊಡುತ್ತದೆ ಪ್ರಿಯನಾಥನ. ಏಕಾಂಗಿಯಾಗಿ ಕರ್ತವ್ಯವನ್ನು ಕೊಡುತ್ತದೆ ಪ್ರಿಯನಾಥನ. ಸಾಕೆ ವಿರೋಧ ಸರೋಜಾನನ ನಾಮೆಲ್ಲಿಯ ನಿನ್ನ ಪ್ರೇಮಾರ್ಚನ, ಪ್ರೇಮಾರ್ಚನ. ನೀರಜನಿತ್ರೆ ಋತ ಕೋಪವೇ, ನೀರಜನಿತ್ರೆ ಋತ ಕೋಪವೇ, ಕಾರುಣ್ಯವಾಂಬಿರಿ ಬೇಡುವೆ ಬೇಡುವೆ ಬೇಡುವೆ. ಕಾರುಣ್ಯಶೀಲೆ ಕೋಮಲ ಬಾಲೆ ಸಂಗ್ರಾಮ ಕೆಂತೀಗ ನೀ ಹೋಗುವೆ. ಕಾರುಣ್ಯಶೀಲೆ ಕೋಮಲ ಬಾಲೆ ಸಂಗಮ ಕೆಂತೀಗ ನೀ ಹೋಗುವೆ. ನೀರಜನೆ ಋತ ಕೋಪವೇ. ತಾಳಿರಿ ರೂಪ ನಾರಿಯ ಕೋಪ, ತಾಳಿರಿ ರೂಪ ಸಂಕ್ರಮಣುಳಿನ ಚಾತುರ್ಯ ತೋರಿ. ಅರಿವಾಯ್ತು ಸ್ವಾಮಿ. ಸಂಕ್ರಮಣುಳಿನ ಚಾತುರ್ಯ ತೋರಿ. ವೀರಸತಿ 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 ನಿಗರಾರಾತ್ರಿ. ಸಾಕೆ ವಿನೋದ ಸರೋಜಾನನ ನಾಮೆಲ್ಲಿಯ ನಿನ್ನ ಪ್ರೇಮಾರ್ಚನ, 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 ಪ್ರೇಮಾರ್ಚನ. ಉತ್ತರ ಸಾಕು ಸ್ವಾಮಿ. ನಾರಿಯ ಕೋಪ ತಾಳಿರೆ ರೂಪ ನಾರಿಯ. ಉತ್ತರ ನಾರಿಯ ಕೋಪ ತಾಳಿರೆ ರೂಪ ಸಂಪನ್ನ ಅವಣ್ಯ ಬೀರಿ. ಕಾರುಣ್ಯ ಸಂಪನ್ನ ಲಾವಣ್ಯ ಬೀರಿ. ವೀರಸತಿ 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 ಎಂದೀಗ ನೀ ಶೋಭಿತೆ. ರಾಜ ಋತ ಕೋಪವೇ. ಉತ್ತರ ಸ್ವಾಮಿ ಇದ ಉಪವಾಸದ ಸಮಯವಲ್ಲ. ಉತ್ತರ ಗೋರು ಇದ್ದು ಬಂದು ಒದಗಿರುವುದು, ಅಥವಾ ಈ ಪ್ರಪಂಚದಲ್ಲಿ ಸೃಷ್ಟಿಕರ್ತರಿಬ್ಬರಿಂದ ತೋರುತ್ತಿರುವುದು. ಈ ಯುದ್ಧವನ್ನು ನಿರ್ಮಿಸಿದಂತಹ ಹೃದಯ ಏನಾದ ವಿಧಿಯೇ ಬೇರೆ.
ಹಾಸ್ಯಮಯೂ ಗಾನಲೀಲೆಯೂ ಆದಂತಹ ಈ ಉತ್ತರೆಯನ್ನು ನಿರ್ಮಿಸಿದಂತಹ ಕಲಾವಿದನೇ ಬೇರೆ. ಪರಸ್ಪರ ಸಂಬಂಧವಿಲ್ಲದ ಎರಡು ವಿಭಿನ್ನ ಪ್ರಪಂಚಗಳು. ನಿಜವನ್ನು ನಾನು ಹೇಳುವೆನು. ಒಬ್ಬನಾದ ವಿಧಾತನು ಇಬ್ಬರು ಉತ್ತರೆಯನ್ನು ನಿರ್ಮಿಸಿರುವರು. ಇದುವರೆಗೂ ಹಾಸ್ಯಮಯ್ಯಾದ ಗಾನಶೀಲೆಯಾದ ಒಬ್ಬ ಉತ್ತರೆಯನ್ನು ನೋಡಿರುವಿರಿ. ಇನ್ನು ಮುಂದೆ ವೀರಾಂಗನೆಯಾದ ವೀರ ಪತ್ನಿಯಾದ ಇನ್ನೊಬ್ಬ ಉತ್ತರೆಯನ್ನು ನೋಡುವಿರಿ. ಯುದ್ಧವು ಕ್ಷತ್ರಿಯನ ಧರ್ಮ. ನೀನು ಆ ಧರ್ಮವನ್ನು ಪಾಲನೆ ಮಾಡು. ಉತ್ತರ ಸ್ವಾಮಿ. ಪ್ರಿಯ, ಸೌಂದರ್ಯ ನುಡಿಯಂತ ಚಾತುರ್ಯ ನಡೆಯಂತ ಗಾಂಭೀರ ಎಂತ ಸೌಂದರ್ಯ ನುಡಿಯಂತ ಚಾತುರ್ಯ ನಡೆಯಂತ ಗಾಂಭೀರ ಎಂತ ಸೌಂದರ್ಯ. ನನ್ನ ಮನ ಮಂದಿರದೊಡೆಯ ನಿನ್ನ ಸ್ನೇಹಾನಂದಮಯ ಬೋಧಮಯ ದಪಮದ ಪಮಗಪ ದಪಗಮ ಸರಿನಿಸ ದಪಮದ ಪಮಗಪ ದಪಗಮ ಸರಿನಿಸ ಅನುರಾಗದ ನವರದಿಯಾಗಿ ಪ್ರೀತಿಸಿದೆ ಅತಿ ಮೃದುವಾಗಿ. ಅನುರಾಗದ ನವರದಿಯಾಗಿ ಪ್ರೀತಿಸಿದೆ ಅತಿ ಮೃದುವಾಗಿ. ಪ್ರಣಯದ ಪ್ರೇಯಸಿ ನೀನಾಗಿ ನನ್ನಿ ಬಾಳಿಗೆ ಮಡಿಯಾಗಿ. ಪ್ರಣಯದ ಪ್ರೇಯಸಿ ನೀನಾಗಿ ನನ್ನಿ ಬಾಳಿಗೆ ಬೆಳಕಾಗಿ. ಬೆಳಗಿದೆ ಬಾಳನು ಸತಿಯಾಗಿ ಬೆಳಗಿದೆ ಬಾಳನು ಸತಿಯಾಗಿ. ಎಂತ ಸೌಂದರ್ಯ ನುಡಿಯಂತ ಚಾತುರ್ಯ ನಡೆಯಂತ ಗಾಂಭೀರ ಸೌಂದರ್ಯ. ತಪಮದ ತಪಮದ ಪಮಗಪ ತಪಮಗ ಸರಿನಿಸ ತಪಮದ ಪಮಗ ಪಾಪ ತಪಮ ಪಾಪ ಸರಿನಿಸ. ಕಿನ್ನರ ಲೋಕದ ಚಂದಿಗನೇ ಕಣ್ಚಂದಿಗೆ ರಾಮನಿಗೆ. ಕಿನ್ನರ ಲೋಕದ ಚಂದಿಗನೇ ಕಣ್ಚಂದಿಗೆ ರಾಮನಿಗೆ. ಪ್ರಣಯ ಪ್ರಸಂಗದ ಕ್ರೀಡೆಯಲ್ಲಿ ಗಂಗೆಯ ಗಂಧದೊಯ್ದವನೇ. ಪ್ರಣಯ ಪ್ರಸಂಗದ ಕ್ರೀಡೆಯಲ್ಲಿ ಗಂಗೆಯ ಗಂಧದೊಯ್ದವನೇ. ಗಂಗೆಯ ಗಂಧದೊಯ್ದವನೇ. ಗಂಗೆಯ ಗಂಧದೊಯ್ದವನೇ. ರಾಜಿಸುವ ನನ್ನ ಮನ ಮಂದಿರದೊಡೆಯ ನಿನ್ನ ಸ್ನೇಹಾನಂದಮಯ ಉತ್ತರ ಪ್ರಿಯ, ಸಂತೋಷ ಚಿತ್ತರಾಗಿ ನನ್ನನ್ನು ಕಳಿಸಿಕೊಡುವಿಯ? ನನಗೋಸ್ಕರ ಸ್ವಲ್ಪವೂ ಅಳುವುದಿಲ್ಲ. ಉತ್ತರ ಮನಸ್ಸಿನಲ್ಲಿ ದುಃಖವನ್ನು ಮುಚ್ಚಿಕೊಂಡು ಮುಖದಲ್ಲಿ ಹರ್ಷವನ್ನು ಸೂಚಿಸುತ್ತ ಪತಿಯನ್ನು ಬೇಡಿಕೊಳ್ಳಲಾರದ ಪತ್ನಿಯು ವೀರಾಂಗನೆ ಎನಿಸಿಕೊಳ್ಳಬಲ್ಲಳೇನು? ನಿಮ್ಮ ಕರ್ತವ್ಯದಲ್ಲಿ ನೀವು ಸ್ಥಿರನಾಗಿ ಉತ್ತರೆಯು ತನ್ನ ಭಾಗದ ಕರ್ತವ್ಯವನ್ನು ಸಾಹಸವದನೆಯಾಗಿ ನಿರ್ವಹಿಸಿಕೊಳ್ಳಿ. ಹಾ, ನಾನು ನೋಡುತ್ತಿರುವುದೇನು ನೀಶ್ವರ? ಸೊಣ್ಣದ ಪತ್ತಲೆಯಲ್ಲಿ ಶರೀಚದ ಮಾರ್ಧವ, ಸಂಪಿಗೆಯ ಗಂಧದಲ್ಲಿ ಮಲ್ಲಿಗೆ ಮಾಧುರ್ಯ. ಇಹ ಸಂಸಾರದ ದುಃಖದ ಮಧ್ಯದಲ್ಲಿ ಸ್ವರ್ಗದ ಆನಂದ ಕೇಳಿ ಧನ್ಯ ಧನ್ಯ. ಉತ್ತರ ನೀನು ಆರ್ಯಾವರ್ತದಲ್ಲಿ ನಾರಿರತ್ನಳು. ನೀವು ಕ್ಷತ್ರಿಯನ ರತ್ನವು. ಯುದ್ಧವು ನಿಮ್ಮ ಗೌರವ, ಕೀರ್ತಿ, ಸಂಪತ್ತಲ್ಲವೇ? ಉತ್ತರ ಅನುರಾಗವ ಭೋಗ ಸುಖದ. ಉತ್ತರ
ಮನ ಮೋಹನ ಆಗಿ ಮುಖ ತೋರೆ ನೀರೇ ಮನ ಮನ ಮೋಹನ ಆಗಿ ಮುಖ ತೋರೆ ನಿನ್ನೊಳಗೆ ನನ್ನ ಅನುರಾಗವ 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 ಅನುರಾಗ ಅನುರಾಗವ ಹೋಗ ಉಧವ ಪಡೆವ ನಲಿವ ಅನುರಾಗವ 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 ಸುಖವ ಸ್ವಾಮಿ ಆವ ರಾಗವ ಹಾಡಲೇ ಆವ ರಾಗವ ಪಾಡಲೇ ಚಲುವೆ ಮಗಲುವೆ ನಾನೋಲು ಮೆಚ್ಚಿರಿಯರಿ ಆವರಾಗವ ಪಾಡಲೆ ಚಲುವೆ ಮಗಲುವೆ ನಾನೋಲು ಮೆಚ್ಚಿರಿಯರಿ ಆವರಾಗವ ಪಾಡಲೆ ಅವರಗ ಅವರಗವ ಪಾಡಿ ಅವನ ತನಗೈವೆ ಅವರಗವ ಪಾಡಿ ಅವನ ತನಗೈವೆ ಅವ ಜೀವದಿಗಳಿದು ನೀನಿರುವುದು ಬರುವೆ ಆವರಗವ ಪಾಡುವೆ ಚಲುವೆ ಮಕ್ಕಳುವೆ ನಂತೋನು ಮೆಚ್ಚಿರಿಗೆ ಆವರಗವ ಪಾಡಲಿ ಕಲಕಂಸಲಿತಾತ್ಮಳೆ ಮನೋಗರಿ ವಿಲಸಿತ ಛಲಧಾರೆ ಕಲಕಂಸಲಿತಾತ್ಮಳೆ ಮನೋಗರಿ ವಿಲಸಿತ ಛಲಧಾರೆಗೆ ಕನಸಿನ ಗುಗೆಯಲ್ಲಿ ಪ್ರಿಯ
ಗುಗೆಯಲ್ಲಿ ಅರಳಿದ ಸುಮಗಳು ಕನಸಿನ ಗುಗೆಯಲ್ಲಿ ಅರಳಿದ ಸುಮಗಳು ಮನಲಾಗಿ ಅರಸುವ ಶುಭ ಯೋಗ ಇರುವ ಮನಲಾಗಿ ಅರಸುವ ಶುಭ ಯೋಗ ಇರುವ ಮನಲಾಗಿ ಗರಸು ಶುಭ ಯೋಗ ಇರುವ ಮನಲಾಗಿ ಗರಸುವ ಶುಭ ಯೋಗ ಇರುವ ಅವರ ಗವ ಬಾಳಲ್ಲಿ ಚೆಲುವೆ ಗೆಲುವೆ ನನ್ನೋನು ಮೆಚ್ಚಿರಿಗೆಲಿ ಅವರ ಗವ ಪಾಡಲೇ ನೀನು ಹಾಕಿದ ವಿಜಯಮಾನೆಯಿಂದ ಭೂಷಿತ ಆಗಿ ನನ್ನ ರಣಾಂಗಣದಲ್ಲಿ ಮನೆಗೆ ನನಗೇನು ಅಪಜಯವಿಲ್ಲ. ನಾನು ಬರಲಿ ಉತ್ತರ. ತಾಯಿಯವರು ಮಂದಿರದಲ್ಲಿದ್ದಾರೆ, ಅಲ್ಲಿಗೆ ಹೋಗಿ ಆಶೀರ್ವಾದವನ್ನು ಪಡೆದು ನಂತರ ಹೊರಡುವಿರಂತೆ. ಬನ್ನಿ ಪ್ರಿಯ. ವಿಜಯ ಜವದಳಿ ಸೈ ಎರವಿ ರಣಭೂಮಿಯ ಪರಿಯ ವಿಜಯ ವಿಜಯ ಜವದಳಿ ಸೈ ಎರವಿ ರಣಭೂಮಿಯ ಪರಿಯ ವಿಜಯ ಮಹದ್ವೀಕರ ಜಯ ಧ್ವನಿಪರ ಸಹಸ್ರ ಕುಪಾಳು ಭಯಂಕರ. ಪಾರ್ಥ ವಾಸುದೇವ, ಮಹದ್ವೀಕರ ಜಯ ಧ್ವನಿಪರ ಸಹಸ್ರ ಕುಪಾಳು ಭಯಂಕರ ಮಗರತಿಕ ಬಗು ಪದಾತಿ ಪರಿತ ಮಗರತಿಕ ಬಗು ಪದಾತಿ ಪರಿತ ಮಗರಿ ಪಟ ಸಮಕ್ರಾಂತ ವಿಜಯ ಜವದಳಿ ಸೈ ನೆರವಿ ಈ ರಣಭೂಮಿಯ ಪರಿಯ ವಿಜಯ. ಅಹಿತ ನಿವ ಕೈಯುತ ಋಷಭ ತುರುಗ ಗಜ ಸಹಿತ ಯುಭವ ಮುದಿ ಅಹಿತ ನಿವ ಕೈಯುತ ಋಷಭ ತುರುಗ ಗಜ ಸಹಿತ ಯುಭವ ಉದಿತ ತೃಹಿಣ ರೋಚಿ ಕುಲ ಮಹಾಬ್ದಿ ನಿಖಿಲ ತೃಹಿಣ ರೋಚಿ ಕುಲ ಮಹಾಬ್ದಿ ನಿಖಿಲ ವೃಷಭರಿತ ಕುರು ವಿಷಯ ಪರಿಕಲಿತ ಕೃಪ ಭರಿತ ಕುರು ವಿಷಯ ಪರಿಕಲಿತ ಕೃಪ ಭರಿತ ಕುರು ವಿಷಯ ಪರಿಕಲಿತ ವಿಜಯ ಜವದಳಿ ಸೈ ಮೆರವಿ ರಣಭೂಮಿಯ ಪರಿಯ ವಿಜಯ. ವಾಸುದೇವ, ಉಭಯ ಸೈನ್ಯಗಳ ಮಧ್ಯೆ ನನ್ನ ರಥವನ್ನು ನಿಲ್ಲಿಸು. ನನ್ನೊಡನೆ ಯುದ್ಧ ಮಾಡಲು ಸಿದ್ಧರಾಗಿರುವ ಕ್ಷತ್ರಿಯ ವೀರನ್ನು ಸಾರಿ ನನಗೆ ತೋರಿಸು. ನಿನ್ನ ಇಚ್ಛೆ ಅರ್ಜುನ. ಆ ದುರ್ಯೋಧನ ಹಿತಾಕಾಂಕ್ಷೆಯಿಂದ ತಮ್ಮ ಪ್ರಾಣಗಳನ್ನು ತೃಣಪಾಯವಾಗಿ ಪರಿಗಣಿಸಿ ಈ ಕುರುಕ್ಷೇತ್ರ ಯುದ್ಧದಲ್ಲಿ ಸಮ್ಮಿಳಿತರಾಗಿರುವ ಕ್ಷತ್ರಿಯ ವೀರರನ್ನು ನನಗೊಂದು ಸಾರಿ ತೋರಿಸು ವಾಸುದೇವ. ನಿನ್ನ ಇಚ್ಛೆ ಅರ್ಜುನ. ನೋಡು, ಕೌರವನ ಚತುರಂಗ ಬಲ ಸಮೇತವಾದ ಸೈನ್ಯವು ಪ್ರಚಂಡ ಚಂಡಮಾರುತದಿಂದ ಉನ್ನಿಲ್ತವಾದ ಸಾಗರದಂತೆ ಕಾಣುತ್ತಿದೆ. ನೋಡು ಪಾರ್ಥ, ಇತ್ತ ನೋಡು ಪಾರ್ಥ, ಕೌರವೇಶ್ವರನ ತನ್ನ ಪ್ರಿಯ ಕರ್ಣ ದುಶ್ಯಾಸರೊಡನೆ ಅಶ್ವಾರೂಢನಾಗಿ ಸೇನಾ ರಚನೆಯನ್ನು ಪರಿಶೀಲಿಸುತ್ತಿರುವರು. ಅವರ ಹಿಂದೆ ಸಿಂಧುರಾಜನಾದ ಶಕುನಿ, ಜಯದ್ರಥನ ಬಲಗಡೆ ವಿಧವಾದ ಚತುರಶ್ವರಥದಲ್ಲಿ ಕುಳಿತಿರುವವರೇ ಕೌರವನ ಸೇನಾಧಿ 98 ಮಂದಿ ಸಹೋದರರು. ಆ ಸಮೂಹದಲ್ಲಿ ದುರ್ಯೋಧನನ ಮಕ್ಕಳೂ ಸಹ ಇರುವರು. ಅವರ ರಕ್ಷಣೆಗಾಗಿ
ಧನುರ್ಧಾರಿಯಾಗಿ ದ್ರೋಣನು ಸ್ವಲ್ಪ ಮುಂದೆ ನಿಂತಿರುವನು. ದ್ರೋಣನ ಪಾಶದಲ್ಲಿ ಒಲಕಲಧಾರಿ ಗಂಭೀರ ಮುದ್ರೆಯಿಂದ ನಮ್ಮ ಕಡೆ ನೋಡುತ್ತಿರುವವನೇ ಅಶ್ವತ್ಥಾಮನು. ಇತ್ತ ನೋಡು ಪಾರ್ಥ, ಸ್ವರ್ಣಮಯವಾದ ಅಷ್ಟಾಷ್ಟ ಶೋಭಿತ ರಥದಲ್ಲಿ ಶ್ವೇತ ವ್ಯಸನಧಾರೆಯಾಗಿ ಕುಳಿತಿರುವ ಆ ಮಹಾಪುರುಷನೇ ಕೌರವನ ಸೇನಾಧಿಪತಿ ಭೀಷ್ಮನು. ನೆರೆಗೂದಲಿನಿಂದ ತುಂಬಿದ ಅವನ ಮಸ್ತಕದಲ್ಲಿ ವಜ್ರಖಚಿತವಾದ ಅಧಿಕಾರ ಮುಕುಟವು ಬೆಳಗುತ್ತಿರುವುದು ನೋಡು ಪಾರ್ಥ. ಆತನು ನಿಮ್ಮ ಪಿತಾಮಹನು, ಭರತ ವಂಶದ ಕೀರ್ತಿ ಜ್ಯೋತಿಯು. ಯುದ್ಧವನ್ನು ಪ್ರಾರಂಭಿಸುವ ಮೊದಲು ಆ ಮಹಾಪುರುಷನಿಗೆ ಒಂದು ಸಾರಿ ವಂದಿಸು ಪಾರ್ಥ. ಆಜ್ಞೆ ಮಾಧವ. ಹೇ ಭೀಷ್ಮನ್ ಕುರುಪಿತಾಮಹ, ಅರ್ಜುನನ ಪ್ರಣಾಮಗಳನ್ನು ಸ್ವೀಕರಿಸು. ಮಿತ್ರ ವಾಸುದೇವ, ಇದು ನನ್ನ ಜೀವನದಲ್ಲಿ ಎಂತಹ ಪವಿತ್ರವಾದ ಸಮಯ. ಈಗ ನನ್ನ ಮನಸ್ಸಿನಲ್ಲಿ ಹುಟ್ಟುತ್ತಿರುವ ಭಾವನೆಗಳನ್ನು ನಿನ್ನ ಬಳಿ ಹೇಳಿಕೊಳ್ಳಬಲ್ಲನಾದರೆ ಇದೇನು ಅರ್ಜುನನ ಪತನವು ಅಥವಾ ಉತ್ಥಾನವು? ಉತ್ತರವನ್ನು ಕಲಿಸು ಮಹಾಮಹಿಮ. ಮಿತ್ರ, ಏನಾಯಿತು? ಏಕೆ ವಿಚಲಿತನಾಗಿರುವೆ? ಕೃಷ್ಣ, ಪಾರ್ಥ, ಸಮರದಿ ಸೆಣಸಾಡೆನ ಕೃಷ್ಣ, ಸಮರದಿ ಸೆಣಸಾಡೆನ ಕೃಷ್ಣ, ಸಮರದಿ ಸೆಣಸಾಡೆನ. ವಾಸುದೇವ, ಪಾರ್ಥ, ಸಮರದಿ ಸೆಣಸಾಡೆನ ಕೃಷ್ಣ, ಸಮರದಿ ಸೆಣಸಾಡೆನ ಕೃಷ್ಣ, ಸಮರದಿ ಸೆಣಸಾಡೆನ. ಗುರು ಬಾಂಧವರ ಶಿರಚ್ಛೇದಿಸೆನ. ಪಾರ್ಥ, ಗುರು ಬಾಂಧವರ ಶಿರಚ್ಛೇದಿಸೆನ, ಗುರು ಬಾಂಧವರ ಶಿರಚ್ಛೇದಿಸೆನ. ಗುರು ಬಾಂಧವರ ಶಿರಚ್ಛೇದಿಸೆನ. ಗುರು ಬಾಂಧವರ ಶಿರಚ್ಛೇದಿಸೆನ. ಪಾರ್ಥ, ಗುರು ಬಾಂಧವರ ಶಿರಚ್ಛೇದಿಪೆನ. ಅಲ್ಪ ಭೋಗವ ಬಯಸಿ ಪಾತಕಿ ನಾನಾದೆ. ವಾಸುದೇವ, ಅಲ್ಪ ಭೋಗವ ಬಯಸಿ ಪಾತಕಿ ನಾನಾದೆ. ಸಮರದಿ ಸೆಣಸಾಡೆನ ಕೃಷ್ಣ, ಸಮರದಿ ಸೆಣಸಾಡೆನ ಕೃಷ್ಣ, ಸಮರದಿ ಸೆಣಸಾಡೆನ. ಜರುತ್ತಿದೆ ಗಾಂಡೀವ, ಸೋಲುತ್ತಿದೆ ಕೈ ಕಾಲು. ವಾಸುದೇವ, ಪಾರ್ಥ, ಜಾರುತ್ತಿದೆ ಗಾಂಡೀವ, ಸೋಲುತ್ತಿದೆ ಕೈ ಕಾಲು. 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 ಮತಿಹೀನ ನಾನಾದಿ ಪದವ ತೋರಿಸೋ ದೇವ. ಮತಿಹೀನ ನಾನಾದೆ ಪಥವ ತೋರಿಸೋ ದೇವ. ಸಮರದಿ ಸೆಣಸಾಡೆನ ಕೃಷ್ಣ, ಸಮರದಿ ಸೆಣಸಾಡೆನ ಕೃಷ್ಣ, ಸಮರದಿ ಸೆಣಸಾಡೆನ, ಸೆಣಸಾಡೆನ, ಸೆಣಸಾಡೆನ. ಕೃಷ್ಣ, ನಾನು ನೋಡ್ತಿರೋದೇನು? ಇವರೆಲ್ಲರೂ ನನ್ನ ಗುರು ಹಿರಿಯರು,
ಬಂಧು ಬಾಂಧವರು, ಜ್ಞಾತಿಗಳು, ಮಿತ್ರರು, ಪೂಜಾರ್ಹರಾದ ಇವರುಗಳ ಮೇಲೆ ಬಾಣವನ್ನು ಪ್ರಯೋಗ ಮಾಡುವುದೇ? ಮೂರು ಲೋಕದ ರಾಜಭೌಮದ ಪದವಿಯ ಸಲುವಾಗಿ ಈ ಜ್ಞಾತಿ ವೈದ್ಯಗೆ ಗುರುಹಿಂಸೆಗೆ ಕೈ ಹಾಕಲಾರೆನು. ಏನು ಹೇಳಲಿ ವಾಸುದೇವ, ಅಂಗ ಪ್ರತ್ಯಂಗಗಳಲ್ಲಿ ದಾರುಣ ಜ್ವಾಲೆ, ಬೇಸಿಗೆ ಬಿಸಿಲಿನಿಂದ ಬೆಂದ ತಾವರೆಯಂತೆ ನನ್ನ ಮುಖವೂ ಬಾಡುತ್ತಿರುವುದು, ಕೈ ಕಾಲುಗಳಲ್ಲಿ ಶರೀರವು ಕಂಪನವು ರೋಮಾಂಚನ ಹುಟ್ಟುತ್ತಿರುವುದು, ನಾಲಿಗೆಯೂ ಒಣಗುತ್ತಿರುವುದು, ಗಾಂಡಿವವು ಕೈಯಿಂದ ಕಳಿಸಿತು, ವಾಕ್ಸ್ಫೂರ್ತಿ ಇಲ್ಲ, ಕಾಲುಗಳಲ್ಲಿ ನಿಲ್ಲುವ ತ್ರಾಣವೂ ಇಲ್ಲ. ನಾನು ನೋಡುತ್ತಿರುವುದು ಏನು? ಇವರೆಲ್ಲರೂ ನನ್ನ ಬಂಧು ಬಾಂಧವರು, ಗುರು ಹಿರಿಯರು, ಜ್ಞಾತಿಗಳು, ಮಿತ್ರರು. ಇವರಲ್ಲಷ್ಟು ಜನ ಧಮನಿಗಳಲ್ಲಿ ಭರತ ವಂಶದ ಪವಿತ್ರ ರಕ್ತ ಹರಿತಿರುವುದನ್ನು ಬಲ್ಲೆಯ? ರಾಜ್ಯದ ಮೇಲಿನ ಆಸೆಯಿಂದ ಇವರನ್ನು ಒದಿಸಲು ನನ್ನಿಂದಾಗದು. ಮೂರು ಲೋಕದ ಸಾರ್ವಭೌಮೆಯ ಪದವಿ ಸಲುವಾಗಿ ನಾನೀ ಜ್ಞಾತಿವರೆಗೆ ಗುರುಹಿಂಸೆಗೆ ಕೈ ಹಾಕಲಾರೆನು. ರಥವನ್ನು ತಿರುಗಿಸು ಮಿತ್ರ, ನನಗೆ ಯುದ್ಧವೇ ಬೇಡ. ಅರ್ಜುನ, ಇದೇನು ಈ ವಿಷಮಾವಸರದಲ್ಲಿ ಇಂತಹ ಕಶ್ಮಲ ಭಾವವು ನಿನ್ನಲ್ಲಿ ಹೇಗೆ ಹುಟ್ಟಿತು? ಕ್ಷತ್ರಿಯ ವೀರನಾಗಿ ಅನರ್ಯನಂತೆ ವರ್ತಿಸುವೆಯಾ? ತೆರೆದ ಸ್ವರ್ಗದ ಬಾಗಿಲನ್ನು ನಿರಾಕರಿಸಿ ನರಕದ ಮಾರ್ಗವನ್ನು ಹಿಡಿಯಬೇಡ. ಆದರ್ಶ ನರನಾಗಿ ಏಡಿ ಎಂಬ ನಿಂದನೆಯನ್ನು ನೀನು ಸಹಿಸಲಾರೆ. ಈ ದೌರ್ಬಲ್ಯವನ್ನು ತ್ಯಜಿಸಿ ಯುದ್ಧಕ್ಕೆ ಸಿದ್ಧನಾಗು ಪಾರ್ಥ. ಒಂದು ಸಾರಿ ಕುರುಸಿಯಿಂದ ಕಡೆ ದೃಷ್ಟಿಸಿ ನೋಡು. ಪೂಜ್ಯ ಭೀಷ್ಮನು ನನ್ನ ಪೂಜ್ಯ ಪಿತಾಮಹನು, ಆಚಾರ್ಯ ದ್ರೋಣರು ನನಗೆ ಅಸ್ತ್ರ ಶಿಕ್ಷಣ ಕಲಿಸಿಕೊಟ್ಟ ಮಹಾಗುರು. ಪೂಜಾರ್ಹರಾದ ಇವರುಗಳ ಮೇಲೆ ಬಾಣವನ್ನು ಪ್ರಯೋಗ ಮಾಡುವುದೇ? ಗುರುವದೆಯಿಂದ ಲಭಿಸುವ ಸಂಪತ್ತಿಗಿಂತ ಭಿಕ್ಷಾವೃತ್ತಿಯೇ ಶ್ರೇಷ್ಠರವು. ಬಂಧು ಬಾಂಧವರಿಂದ ರಕ್ತದಿಂದ ತೊಯ್ದ ರಾಜ್ಯ ಭೋಗವನ್ನು ಅನುಭವಿಸುವ ಇಚ್ಛೆ ನನಗಿಲ್ಲ. ಅಶಾಶ್ವತವಾದ ರಾಜ್ಯ ಲೋಭಕ್ಕೊಳಗಾಗಿ ಶಾಶ್ವತವಾದ ಧರ್ಮವನ್ನು ತ್ಯಜಿಸಲು ನನ್ನಿಂದಾಗದು. ಸ್ವಜನ ವಧೆಯು ನನಗೆ ಸಮ್ಮತವಲ್ಲ. ಯಾರನ್ನು ಯಾರು ವಧಿಸುವುದು ಅರ್ಜುನ? ಅಳಿವಿಲ್ಲದ ಆತ್ಮವನ್ನು ವಧಿಸುವುದು ಅಸಂಭವ. ಮನುಷ್ಯನು ಹರಿದು ಹೋದ ಬಟ್ಟೆಗಳನ್ನು ಬಿಸುಟು ಹೊಸ ಬಟ್ಟೆಗಳನ್ನು ಧರಿಸುವಂತೆ ಆತ್ಮವಾದ ಜೀನವಾದ ದೇಹವನ್ನು ತ್ಯಾಗ ಮಾಡಿ ಬೇರೊಂದು ದೇಹವನ್ನು ಆಶ್ರಯಿಸುವನು. ಮರಣವು ದೇಹದ ನಾಶ, ಅವಿನಾಶಿಯಾದ ಆತ್ಮನ ಅವಸಾನವೆಲ್ಲ. ದೇಹಕ್ಕೆ ಬಾಲ್ಯ, ಯೌವನ, ವಾರ್ಧಿಕಾದಿ ಅವಸ್ಥೆಗಳು ಪ್ರಾಪ್ತವಾಗುವಂತೆ ಮಾನವನಿಗೆ ದೇಹಾಂತರ ಪ್ರಾಪ್ತಿಯು ಸಹಜವಾದದ್ದು. ಭಾರತ ಪಂಡಿತನಾದವನು ಅದರ ಸಲುವಾಗಿ ದುಃಖಿಸುವುದಿಲ್ಲ. ಭೀಷ್ಮ, ದ್ರೋಣರು, ನೀನು, ನಾನು ಹಿಂದೆ ಅನೇಕ ಸಾರಿ ಈ ಭೂಮಿಯಲ್ಲಿ ಜನ್ಮಗ್ರಹಣ ಮಾಡಿರುವೆವು, ಮುಂದೆಯೂ ಜನಿಸುವೆವು. ಜನ್ಮ ಮೃತ್ಯುಗಳು ಆತ್ಮನ ಪ್ರವಾಸದ ಎರಡು ಅಂತರಂಗಗಳು. ಹುಟ್ಟಿದವನಿಗೆ ಮರಣವು, ಮೃತ್ಯುನಿಗೆ ಪುನರ್ಜನ್ಮವು ಮೊದಲೇ ನಿಶ್ಚಯವಾಗಿರುವುದರಿಂದ ಆಗಬೇಕಾದದಕ್ಕೆ ಮೂಢನಂತೆ ಚಿಂತಿಸಿ ಫಲವಿಲ್ಲ. ನೀನು ನಿನ್ನ ಧರ್ಮವನ್ನು ಪಾಲನೆ ಮಾಡು ಪಾರ್ಥ. ಜನಾರ್ದನ, ಯುದ್ಧದ ಹೆಸರೆತ್ತಿದರೆ ನನ್ನ ಕೈ ಕಾಲುಗಳು ಕಂಪಿಸತೊಡಗುವುದು. ದುಸ್ಸಾಹಸೇತಾತ್ಯದಿಂದ ನನ್ನ ಸರ್ವಾಂಗಗಳು ನಿಶ್ಚಯಿಸಿತವಾಗಿರುವವು. ನಾನು ಏದಿಯಲ್ಲ, ಆದರೂ ಪಾಪ ಭೀತಿಯಿಂದ ಯುದ್ಧ ವಿಮುಖನಾಗಿರುವನು. ಹೇಳು ಹೇಳು ವಾಸುದೇವ, ಹೇಳು, ಈ ಯುದ್ಧದ ಹೊರತಾಗಿ ಕ್ಷತ್ರಿಯರಿಗೆ ಮತ್ತಾವ ಧರ್ಮವೂ ಇಲ್ಲವೇ? ಸ್ವಧರ್ಮ ಪಾಲನೆಯಲ್ಲಿ ಪ್ರಾಣಗಳನ್ನಾದರೂ ತ್ಯಜಿಸಬಹುದು, ಆದರೆ ಪರಧರ್ಮ ಅವಲಂಬನವಲ್ಲ, ಅನಂತಕಾರಿ. ನೆನಪಿರಲಿ ಅರ್ಜುನ, ಇದು ಧರ್ಮ ಯುದ್ಧ. ಈ ಯುದ್ಧದಿಂದ ನೀನೇನಾದರೂ ನಿವೃತ್ತನಾದರೆ ಸ್ವಧರ್ಮ ಉಲ್ಲಂಘಿಸಿದ ಪಾಪಕ್ಕೆ ಗುರಿಯಾಗವೆ, ಅಕೀರ್ತಿ ಭಾಜನೆನಿಸುವೆ. ನಿನ್ನಂತಹ ಸಂಭಾವಿತನಿಗೆ ಅಕೀರ್ತಿಯು ಮರಣಕ್ಕಿಂತ ಘೋರತರವು ಮತ್ತೇನೂ ಇಲ್ಲ. ಶತ್ರುಗಳು ಏಡಿ ಎಂದು ಅಳೆಯುವರು, ಆತ್ಮೀಯರು ವಂಚಕನೆಂದು ನಿಂದಿಸುವರು. ಆದುದರಿಂದ ಈ ಮನೋವಿಕಾರವನ್ನು ಬಿಟ್ಟು ಸ್ವಧರ್ಮ ಪಾಲನೆ ಮಾಡು. ಕರ್ಮವು ಮಾನವನ ಜೀವನದ ರಾಜ್ಯ ಮಾರ್ಗ. ನೀನು ಈಗ ಕರ್ಮತತ್ವರನ್ನಾಗು. ಫಲಾಫಲಗಳನ್ನು ಚಿಂತಿಸದೆ
ಅಕರ್ಮಣ್ಯ ಮಾವನವನು ಜೀವಂತ ಶವದಂತೆ, ಸರ್ವರ ನಿಂದೆಗೂ ಪಾರ್ಥನು, ಸರ್ವರಿಂದ ವರ್ಜಿತನು. ನೀನು ಅಜ್ಞಾನದಿಂದ ಕರ್ಮಭ್ರಷ್ಟನಾಗಬೇಡ ಪಾರ್ಥ. ಜನಾರ್ದನ, ಈ ಯುದ್ಧದಲ್ಲಿ ನನ್ನ ನಿರ್ದಿಷ್ಟವಾದ ಕರ್ಮವೇ ಧರ್ಮ ನಾಶನವೋ ಧರ್ಮ ರಕ್ಷಣೆಯೋ ಉಭಯ ಭ್ರಷ್ಟನಾಗದಂತೆ ನನಗೊಂದು ದಾರಿಯನ್ನು ತೋರಿಸು. ಅರ್ಜುನ, ಕರ್ಮವು ಮಾನವನ ಜೀವನದ ರಾಜ್ಯ ಮಾರ್ಗ. ನೀನೀಗ ಕರ್ಮ ತತ್ವರನಾಗು. ಫಲಾಫಲಗಳನ್ನು ಚಿಂತಿಸದೆ ನಿರ್ದಿಷ್ಟ ಕರ್ಮವನ್ನು ಆಚರಿಸು. ಏಕೆಂದರೆ ಪಾರ್ಥ, ಮಾನವನು ಕರ್ಮಕ್ಕೆ ಮಾತ್ರ ಅಧಿಕಾರಿ, ಫಲವು ಅವನ ಅಧೀನವಲ್ಲ. ಅನಾಸಕ್ತ ಚಿತ್ತನಾಗಿ ಸಿದ್ಧಿ ಅಸಿದ್ಧಿಗಳಲ್ಲಿ ಸಮಾನ ಭಾವದಿಂದ ಕಾರ್ಯಾಚರಣೆ ಮಾಡುವುದೇ ಮಾನವನ ಕರ್ತವ್ಯ. ಅಸ್ತ್ರಗಳನ್ನು ಧರಿಸು, ಕರ್ಮಯೋಗಿ ಎನಿಸು. ಈಗದಲ್ಲಿ ಕೀರ್ತಿಯು, ಪರದಲ್ಲಿ ಸ್ವರ್ಗವನ್ನು ಪಡೆಯುವೆ ಪಾರ್ಥ. ವಾಸುದೇವ, ಈ ದಿವ್ಯವಾಣಿಯಿಂದ ನನ್ನ ಹೃದಯದ ಪ್ರಸಕ್ತ ಮಾತ್ರ ಪ್ರೇಮವನ್ನು ಎಚ್ಚರಿಸಿಗೊಳಿಸುತ್ತಿರುವ ನೀನು ಯಾರು? ಹೇ ಕರ್ಮಯೋಗಿನು, ಇಹಲೋಕದಲ್ಲಿ ನಿನ್ನ ನಿರ್ದಿಷ್ಟವಾದ ಕರ್ಮವೇನು? ಅರ್ಜುನ, ನಾವಿಬ್ಬರು ಅನೇಕ ಸಾರಿ ಇಹಲೋಕದಲ್ಲಿ ಜನ್ಮ ಗ್ರಹಣ ಮಾಡಿರುವು. ಅವುಗಳ ನೆನಪು ನನಗಿರುವುದು, ನಿನಗಿಲ್ಲ. ನಾನು ಜನ್ಮ ಜರಾಯಿತನು, ಹವ್ಯಯಾತ್ಮನು, ಪಂಚಭೂತಗಳಿಗೆ ಒಡೆಯನು ನಾನು. ಧರ್ಮದ ಪತನವು ಅಧರ್ಮದ ಉದ್ಧಾರವಾಗುವುದು. ಆಗ ನಾನು ಈ ಭೂಮಿಯಲ್ಲಿ ಜನ್ಮಗ್ರಹಣ ಮಾಡಿರುವೆನು. ಸಜ್ಜನರ ಪಾಲನೆ, ದುಷ್ಟರ ನಾಶ, ಧರ್ಮ ಸಂಸ್ಥಾಪನೆ, ಇವೇ ನನ್ನ ಅವತಾರದ ಉದ್ದೇಶಗಳು. ನಿನ್ನ ಅವತಾರದ ಗುರುತುಗಳೇನು? ನಿನ್ನನ್ನು ತಿಳಿಯುವ ಬಗೆಯಾದರೂ ಹೇಗೆ? ಉತ್ತರವನ್ನು ಕರುಣಿಸು ಮಹಾಮಹಿಮ. ಅರ್ಜುನ, ನಾನು ಮಾಯಾರೂಪಿ, ದರಿದ್ರ ಎನಿಸಿ ಸರ್ವ ಪ್ರಪಂಚವನ್ನು ಧಾರಣ ಮಾಡುವೆನು. ಜಲ ರೂಪದಿಂದ ಪ್ರಾಣಿಗಳಿಗೆ ಜೀವನವನ್ನು ಕೊಡುವೆನು. ಅಗ್ನಿಮಯವಾಗಿ ಅವುಗಳ ಶಕ್ತಿಯನ್ನು ವರ್ಧಿಸುವೆನು. ವಾಯುವೆನಿಸಿ ಚಲಿಸುವೆನು. ಆಕಾಶವೆನಿಸಿ ವಿಶ್ವ ಜಗತ್ತನ್ನು ವ್ಯಾಪಿಸುವೆನು. ಮನಬುದ್ಧಾಂಕಾರವೆಂಬ ತ್ರಿಗುಣಾತ್ಮಕದಿಂದ ಮಾನವನ ಪ್ರಜ್ಞೆಯನ್ನು ಜಾಗೃತಗೊಳಿಸಿ ಆತ್ಮವಿಕಾಸದ ರಾಜಪಥದಲ್ಲಿ ನಡೆಸುವೆನು. ಬಹುರೂಪಾತ್ಮಕವಾದ ಜಗತ್ತಿನ ಪ್ರಭಾವ ಪ್ರಳಯಗಳಿಗೆ, ಉದಯ ವಿನಾಶಕ್ಕೆ ನಾನೇ ಕಾರಣನು. ಸರ್ವಶ್ರೇಷ್ಠನು, ಸರ್ವಾಂತರ್ಯಾಮಿಯೂ ಆದ ನಾನು, ಪರವಸ್ತುವು ನಾನು. ದಾರದಲ್ಲಿ ಮಣಿ ಸೋಮು ಪೋಣಿಸಲ್ಪಟ್ಟಂತೆ ಈ ವಿಶ್ವ ಜಗತ್ತು ನನ್ನಲ್ಲಿ ಪ್ರೋತ್ಥವಾಗಿರುವುದು. ನಾನು ನೀರಿನಲ್ಲಿ ರಸಾತ್ಮಕನು, ಚಂದ್ರ ಸೂರ್ಯ ಕಾಂತಿಯು ನನ್ನದು. ವೇದಗಳಲ್ಲಿ ಓಂಕಾರನು ನಾನು, ಇಂದ್ರನಲ್ಲಿ ಮನುಷ್ಯನಲ್ಲಿ ಪೌರುಷವೂ ನನ್ನದು. ಸಮಸ್ತ ಭೂತಗಳಿಗೆ ಒಡೆಯನು ನಾನು. ನಾನು ದೇವತೆಗಳಲ್ಲಿ ಇಂದ್ರನು, ರುದ್ರನಲ್ಲಿ ಶಂಕರನು, ವೇದಗಳಲ್ಲಿ ಸಾಮುಹು, ಪರ್ವತಗಳಲ್ಲಿ ಮೇರುವು, ರುದ್ರನಲ್ಲಿ ಶಂಕರನು, ಋಷಿಗಳಲ್ಲಿ ಭೃಗುವಾಗಿರುವೆನು. ಅರ್ಜುನ, ನನ್ನ ವಿಭೂತಿಗಳು ಅಗಣ್ಯ ಅಬೋಧ. ಅದರ ಒಂದು ಅಲ್ಪಾಂಶದಿಂದ ಜಗತ್ತಿನ ಸೃಷ್ಟಿ ಸ್ಥಿತಿ ಪ್ರಳಯಗಳು ನಡೆಯುವ ಪಾರ್ಥ. ಪರಮಾತ್ಮ, ನಿನ್ನ ನುಡಿಗಳಿಂದ ನನ್ನ ಹೃದಯದ ಅಂಧಕಾರವು ಅರಿಯಿತು. ಹೇ ಯೋಗೀಶ್ವರ, ನಿನ್ನ ಈಶ್ವರ ರೂಪವನ್ನು ತೋರಿಸಿ ನನ್ನನ್ನು ಕೃತಾರ್ಥನಾಗಿ ಮಾಡು. ತಥಾಸ್ತು ಪಾರ್ಥ. ನನ್ನ ಸಂಹಾರ ಮೂರ್ತಿಯ ದರ್ಶನ ಮಾಡು. ಕರಾಳ ಕಾಲ ಸ್ವರೂಪನು, ಕುರುಕ್ಷೇತ್ರದಲ್ಲಿ ಸಮ್ಮಿಳಿತವಾಗಿರುವ ಸಮಸ್ತ ಯೋಧರನ್ನು ಒಂದೇ ಸಾರಿ ಅಪೋಷಣ ಮಾಡಿಕೊಂಡು ನನ್ನ ಉದರದಲ್ಲಿ ಧರಿಸಿಕೊಳ್ಳುವೆನು. ನೀನು ನಿಮಿತ್ತ ಮಾತ್ರಕ್ಕೆ ನನ್ನ ಸಹಾಯಕನಾಗು. ಯುದ್ಧದಲ್ಲಿ ಜಯಶಾಲಿಯಾಗಿ ಕೀರ್ತಿಯನ್ನು ಗಳಿಸುವೆ. ಗದೆ ವಾಸುದೇವ, ಗದೆ ವಾಸುದೇವ, ಬೇಡಕಂಗ್ ಕೊಡ್ರಿ. ಮನವು ಚಂಚಲದ ಕಾರ್ಗತ್ತಲೆಯಾಗಿ ಬಾಳ್ ಬೆಳಗು ನೀವಾಗಿ ಸ್ಥಿರಚಿತ್ತವಾಯ್ತೇ ಕೃಷ್ಣ.
ಕಿಂಕರನ ಪರೆಯೋ ಕರುಣಾಮೂರ್ತಿ ನಿನ್ನ ಸೌಮ್ಯ ರೂಪವ ತೋರೋ ಶರಣು ಶರಣು ಗಿರಿದಾರಿ ಗಿರಿದಾರಿ ಚರಣರಯೋ ದೀನರ ನಿಧಿಯೇ ವಾಸುದೇವ ಶರಣರ ಪೊರೆಯೋ ದೀನರ ನಿಧಿಯೇ ದಾರಿ ಕಾಣದೆ ನೊಂದು ಬಳಲಿದೆ ದಾರಿ ಕಾಣದೆ ನೊಂದು ಬಳಲಿದೆ ಮುಕ್ತಿಯ ಕರುಣಿಸು ನೀ ರಾಧಾರಮಣ ಶಾಂತಿಯ ಕರುಣಿಸು ನೀ ನೋಡಲಾರೆ ಪ್ರಭು ನಿನ್ನ ವಿಶ್ವರೂಪವ ವಾಸುದೇವ ನೋಡಲಾರೆ ಪ್ರಭು ನಿನ್ನ ವಿಶ್ವರೂಪವ ಜೋಡಿಸಿ ಕರಗಳ ಬೇಡುವೆ ಚರಣದಿ ವಾಸುದೇವ ಕೃಷ್ಣ ಜೋಡಿಸಿ ಕರಗಳ ಬೇಡುವೆ ಚರಣದಿ ಮಾಡು ಕೃಪೆಯನೋ ಕೃಷ್ಣ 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 ಮಾಧವ ಮಾಡು ಕೃಪೆಯನು ಪಾಮರರೆನ್ನಳು ಮಾಡು ಕೃಪೆಯನು ಮಾಡು ಕೃಪೆಯನು ಪಾಮರರೆನ್ನಳು ಭೀಕರ ರೂಪವ ಬೇಗೆಯನ ಸಹಿತೆ ಭೀಕರ ರೂಪವ ಬೇಗೆಯನ ಸಹಿತೆ ಶರಣರ ಪೊರೆಯೋ ದೀನರ ನಿಧಿಯೇ ದಾರಿ ಕಾಣದೆ ನೊಂದು ಬಳಲಿದೆ ದಾರಿ ಕಾಣದೆ ನೊಂದು ಬಳಲಿದೆ ಮುಕ್ತಿಯ ಕರುಣಿಸು ನೀ ರಾಧಾರಮಣ ಶಾಂತಿಯ ಕರುಣಿಸು ನೀ ಕರುಣಿಸು ನೀ ಕರುಣಿಸು ನೀ ಎಂತಹ ಭಯಾನಕವಾದ ರೂಪ ಮಾನವನ ಚಕ್ಷುಗಳನ್ನು ನೋಡಲು ಅಸಾಧ್ಯವಾಗಿರುವುದು ವಾಸುದೇವ ವಾಸುದೇವ ನಿನ್ನ ಸೌಮ್ಯ ರೂಪವನ್ನು ತೋರಿಸಿ ನನ್ನನ್ನು ಕೃತಾರ್ಥನನ್ನಾಗಿ ಮಾಡು ದೇವ ಭಯವನ್ನು ಬಿಡು ಪ್ರಾಣಸಖ ಗದಚಕ್ರ ಶೋಭಿತವಾದ ನನ್ನ ಸೌಮ್ಯ ಮೂರ್ತಿಯ ದರ್ಶನ ಮಾಡು ಸಾಗರ ಮಧ್ಯದ ಪ್ರಶಾಂತ ಜಲರಾಶಿಯಲ್ಲಿ ನಿಶ್ಚಲವಾಗಿ ನಡೆಯುವ ನಾವೆಯಂತೆ ಸುರಕ್ಷಿತವಾಗಿ ದಡವನ್ನು ಮುಟ್ಟಿಸಲು ನಾನು ಕರ್ಣಧಾರನಾಗಿ ನಿಂತಿರುವೆನು. ಹಾಗೆ ಆಗಲಿ ಮಾಧವ. ತೆಗೆದುಕೋ ಗಾಂಡಿವ, ಮೊಳಗಿಸು ಜಯಬೇರಿಯನ್ನು, ಯುದ್ಧದಲ್ಲಿ ಕೀರ್ತಿಯನ್ನು ಗಳಿಸಿ ಜಯಶಾಲಿಯಾಗು. ಹಾಗೆ ಆಗಲಿ ವಾಸುದೇವ.
धर्मराज महाराज की, श्री श्री धर्मराज महाराज की, श्री कृष्ण परमात्मा की। दायक हरिये जय पावन दारी मुरारे, जय मंगलदायक हरिये जय पावन दारी मुरारे, जय मंगलदायक हरिये मंगलवर गुण श्रीलोला जय मंगलवर गुण श्रीलोला जय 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 मंगलदायक हरिये जय पाय